ನಿಲಯ ಸಾಂಬಲೋ ನಿಲಯ ಸಾಂಬಲೋ ಮಾನಿತ ನಾಟ್ಯೋತ್ಸವ ದೇವ ದಿನ ಪಾಲನ ಶಶಿ ನಯನ ಮಾನಿತ ನಾಟ್ಯೋತ್ಸವ ದೇವ ದಿನ ಪಾಲನ ಶಶಿ ನಯನ ಪುರಗಾಭರಣ ಗಿರಿಜಾರಮಣ ಪುರಗಾಭರಣ ಗಿರಿಜಾರಮಣ ದೇವ ದೇವ ದಿವ್ಯ ಭಾವ ದೇವ ದೇವ ದಿವ್ಯ ಭಾವ ಆಗಮ ಗೀತ ಸುಚರಿತ ಅನ್ನಗ ನಯನ ಮರಿತ ಆಗಮ ಗೀತ ಸುಚರಿತ ಅನ್ನಗ ನಯನ ಮರಿತ ನಾಗಭೂಷಣ ಭೋಗ ಬಾಸುರ ರಾಗರಹಿತ ಶುಭಚರಿತ ನಾಗಭೂಷಣ ಭೋಗ ಬಾಸುರ ರಾಗರಹಿತ ಶುಭಚರಿತ ಯೋಗಿ ಜನನ ಮಿತ ಪರಶಿವ ಯೋಗಿ ಜನನ ಮಿತ ಪರಶಿವ ಯೋಗಿ ಜನನ ಮಿತ ಪರಶಿವ ಶಂಭೋ ಶಂಕರ ಹರಹರ ಮಹಾದೇವ. ಸಕಲ ಸುರ ಗಂಧರ್ವ ಯಕ್ಷ ಕಿನ್ನರ ಕಿಂಪುರುಷರೇ ಮೊದಲಾದ ಅಮರ ದೇವತೆಗಳು ಸುಪ್ರಸಿದ್ಧವಾದ ಶಿವಧರ್ಮವೊಂದನ್ನು ಸ್ಥಾಪಿಸಬೇಕೆಂದಿದ್ದರು. ಅವರ ಮನೋಭಿಲಾಷೆಯು ಮಂಜು ಮುಸುಕಿದ ಸೂರ್ಯನಂತೆ ನಿರಾಧಾರವಾಯಿತು. ಆಗ ಪರಮ ದಯಾಮಯನಾದ ಶಂಕರನಿಂದ ಭಕ್ತರ ಕೋರಿಕೆಯನ್ನು ನಿರಾಕರಿಸಲು ಸಾಧ್ಯವಿಲ್ಲವೆಂದರಿತು. ಸಕಲ ದೇವತೆಗಳಿಗೂ ದಕ್ಷ ಬ್ರಹ್ಮನೇ ಮೊದಲಾದ ನವಬ್ರಹ್ಮರುಗಳಿಗೂ ದದೀಚಿಯೇ ಮೊದಲಾದ ಋಷಿ ಮುನಿಗಳಿಗೂ ಕುಬೇರನೇ ಮೊದಲಾದ ಅಷ್ಟದಿಕ್ಪಾಲಕರಿಗೂ ಸತ್ರಯಾಗಕ್ಕೆ ಬರಲು ಆಹ್ವಾನವನ್ನಿತ್ತರು. ಸತ್ರಯಾಗದ ಪೂಜಾರ್ಹನು ಪಾವನ ಮೂರ್ತಿಯೂ ಆದ ಪರಶಿವನೇ ಅಧಿದೇವನೆಂದರಿತು ಪರಶಿವನನ್ನೇ ಸತ್ರಯಾಗಕ್ಕೆ ಅಧಿಪತಿಯನ್ನಾಗಿಸಿ ಪಶುಪತಿ ಎಂಬ ನಾಮಾಂಕಿತದಿಂದ ಅಧಿಕಾರವನ್ನಿತ್ತು ಎಲ್ಲರೂ ಪರಮ ಭಕ್ತಿಯಿಂದ ಪರಶಿವನನ್ನು ಪೂಜಿಸಿ ಶಿವಸತ್ರವೆಂಬ ಭಕ್ತಿ ಆನಂದದ ಶರದಿಯಲ್ಲಿ ಈಜಾಡಿದರು. ಆಗ ನವಬ್ರಹ್ಮರ ಅಧಿನಾಯಕನಾದ ದಕ್ಷಬ್ರಹ್ಮನು ಸಪ್ತ ದ್ವೀಪಗಳಿಗೆ ತಾನೇ ಒಡೆಯನಾಗಿಹೇನೆಂಬ ಅಹಂಕಾರದಿಂದ ಪರಶಿವನ ಮಾವನಾದ್ದರಿಂದ ಪರಶಿವನಿಗಿಂತ ನಾನೇ ಅಧಿಕನೆಂಬ ಭಿನ್ನ ಮನೋಭಾವವನ್ನು ಹೊಂದಿದವನಾದ್ದರಿಂದ ಸತ್ರಯಾಗಕ್ಕೆ ತಾನೇ ಪೂಜಾರ್ಹನಾಗಬೇಕೆಂದಿದ್ದ ಅವನ ಮನೋಭಿಲಾಷೆಯು ಸತ್ರಯಾಗದಲ್ಲಿ ಗರುಡ ಗರ್ಭ ಭಂಗವಾದಂತೆ ಅವನ ಗರ್ವವು ಭಂಗವಾಯಿತು. ಇದರಿಂದ ಪರಶಿವನ ಮೇಲೆ ಕುಪಿತನಾದ ದಕ್ಷಬ್ರಹ್ಮನು ಮೃಗುವಿನೊಡನೆ ಸೇರಿ ಮುಂದೆ ಏನೇನು ಅನಾಹುತಗಳನ್ನು ಸೃಷ್ಟಿಸುವನೋ ಅದನ್ನು ನೋಡಿಕೊಂಡು ಮುಂದಿನ ಕಾರ್ಯದಲ್ಲಿ ವರ್ತಿಸುವನು. ಶಂಭೋ ಶಂಕರ ಹರಹರ ಮಹಾದೇವ. ಆಗಮಗೀತ ಸುಚರಿತ ಅನ್ನಗನ್ನಯನ್ನ ಭರಿತ ಆಗಮಗೀತ ಸುಚರಿತ ಅನ್ನಗನ್ನಯನ್ನ ಭರಿತ ನಾಗಭೂಷಣ ಭೋಗ ಬಾಸುರ ರಾಗರಹಿತ ಶುಭಚರಿತ
ರಾಘವ, ನೆಲೆಸಿ ನಿಮ್ಮ ಮಗಳಿಗೆ. ನವಶಕ್ತಿಗಳ ಭ್ರೂಲತೆಯ ಭವ್ಯ ಭವನದ ವಜ್ರ ಭಂಡಾರದಂತೆ ಈ ಬ್ರಹ್ಮಾಂಡಗಳನ್ನು ಸೃಷ್ಟಿಸಿದ ದುರಧೀರ ಧೀರಂಗೆ ಸತ್ರದೋಳ್ ಪ್ರಭಂಜನ. ಜಂಜಾವಾತಕ್ಕೆ ಸಿಲುಕಿದ ಸುಳೆಗಳಂತೆ ಯಕ್ಷ ಸುರಗಂಧರ್ವ ಕೋಟಿಗಳು, ಕಿನ್ನರ ಕಿಂಪುರುಷ ಸಿದ್ಧಿ ಸಾಧ್ಯರೆಲ್ಲರೂ ದಕ್ಷ ಲೋಕದಲ್ಲಿ ವಾಯಸ ಕೃದ್ರಾದಿಗಳಿಂದ ಹಾರಾಡುತ್ತಿರುವಾಗ ದುರ್ಧರ ಯಜ್ಞ ವಿಜಯನಾದ ಈ ಜಗದೇಕ ವೀರಂಗೆ ಸುರ ಸತ್ರದೋಳ್ ಪ್ರಭಂಜನ. ಭಯಂಕರವಾದ ಕೌರ್ಮುಗಿಲ ಗರ್ಜನೆಯಂತೆ ಮೊರದೇಳುತ್ತಿರುವ ಅಪ್ರತಿಮ ಪ್ರತಾಪ ಪ್ರಚಂಡ ಪರಾಕ್ರಮಶಾಲಿಯಾದ ಈ ಜಲದಂಗನಿಗೆ ಸುರ ಸತ್ರಯಾಗದೋಳ್ ಪ್ರಭಂಜನ. ಈ ದಕ್ಷೇಂದ್ರ ಧರಿಸಿರ್ಪನೇ ಕರದೋಳ್ ಕಾಲ ಭೈರವಿಯ ಉರಿಜ್ವಾಲಯಂ ಬರ್ಬರ ದ್ವೀಪಗಳೇಳಂ ಪಾತಾಳಗಳಂ ಸೇರಿಪಿದ ಶೇಷನಾಗಂ ವಿಜಯಲಕ್ಷ್ಮಿಯಂ ಪ್ರಜ್ವಲಿಸಿರ್ಪ ಈ ದುರಧೀರ ದಕ್ಷೇಂದ್ರಂಗೆ ಸುರ ಸತ್ರಯಾಗದೋಳ್ ಪ್ರಭಂಜನ ಪ್ರಭಂಜನ ಪ್ರಭಂಜನ. ಅದ್ಯಾಕೆ ಪಶ್ಚಾತ್ತಾಪದಿಂದ ಪರಿತಪಿಸುತ್ತಿರುವೆ ದಕ್ಷೇಂದ್ರ? ನೆರೆದ ಮಹಾಸಭೆಯಲ್ಲಿ ವಿದ್ಯಾಧರ ನನಗೆ ಗಡಲು ನೆನಸಾಯಿತು ಗುರುದೇವ, ನೆನಸಾಯಿತು. ದೇವ, ಜಂಬೂಕದ ಕೂಗು ಗಗನಕ್ಕೆ ಕೇಳಿಸುವುದೇ? ಅಂದ ಮೇಲೆ ದೇವತೆಗಳಿಂದ ಮತ್ತೇನಾಗಬೇಕು? ಆಗಬೇಕಾದ ಕಾರ್ಯವನ್ನು ಆಗ ಮಾಡಿದನೇ ಭೃಗುದೇವ. ಹಿಂತಿರುಗಿ ನೋಡೆ, ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಅಪಮಾನ ಅಪಮಾನ ಅತ್ಯಪಮಾನವಾಯಿತು. ರಾಜೇಂದ್ರ, ಶಾಂತರಾಗು. ಅಪಮಾನವು ಒಂದು ಕಾಲದಲ್ಲಿ ಅಪಘಾತವಾಗುವುದು. ಅಪಘಾತ ದಾವಾಗ್ನಿಯಂತೆ ದಗದಗಿಸುತ್ತಿರುವ ಈ ಜಠರಾಗ್ನಿಯನ್ನು ನಂದಿಸಲು ಸಾಧ್ಯವಿಲ್ಲ. ಈ ಬ್ರಹ್ಮಾಂಡದಲ್ಲಿ ಈ ದಕ್ಷ ಬ್ರಹ್ಮನ ರಕ್ತಧಾರೆಯಿಂದ ಪ್ರಜ್ವಲಿಸುತ್ತಿರುವ ಈ ಕರಖಡ್ಗವನ್ನು ಸಪ್ತಾಂಬುದಿಯಲ್ಲಿ ಹದ್ದಲೇ ಜಲನಿಧಿ ಶೋಣಿತವಾಗಿ ಪರಿಣಮಿಸಿ. ಆ ಚಿಂತೆಯು ಭೃಗುದೇವನಿಗೆ ಮೀಸಲಾಗಿರುವುದು ದೇವ. ಭೃಗು ಅಂದಿನ ಪರಿಭವದಲ್ಲಿ ಹಿಂದಿರುಗಿ ನೋಡೆ ಚಕಿತನಾಗಿದ್ದನೇ ಭೃಗುದೇವ. ಆತ್ಮಹತ್ಯದ ಅಪಮಾನದಲ್ಲಿ ತೇಲಾಡುತ್ತಿದ್ದ ಈ ದಕ್ಷ ಬ್ರಹ್ಮನ ವೀರ ರಸವು ನಿಸ್ಸಾರ ನಿಸ್ಸಾರ ಎಂದೆಂದಿಗೂ ಬ್ರಹ್ಮ ಯಜ್ಞ ಬಂದಿತವಾದ ಈ ಭೃಗುದೇವನು ಎಂದೆಂದಿಗೂ ಚಕಿತನಲ್ಲ. ಅಂದ ಮೇಲೆ ಅಂದಿನ ದಿವಸ ಬೇಕೆ ಶಾಂತಿ ಸಮ್ಮೇಳನ ಗುರುದೇವ. ಸಮ್ಮೇಳನವಲ್ಲ, ಶಿಲೆ ಮರೆಯಲ್ಲಿ ಅಡಗಿರುವ ಅಗ್ನಿ ಜ್ವಾಲೆಯಂತೆ ಮರೆಯಾಗಿದ್ದ ಕೋಪಾಗ್ನಿಯು ದಕ್ಷ ಯಜ್ಞದಲ್ಲಿ ಮಿಂಚಿನ ನಾಯಿರಂತೆ ಬಿರುಗಾಗುವುದು. ದಕ್ಷ ಯಜ್ಞ ದಕ್ಷ ಯಜ್ಞ ಅದನ್ನು ಮಾಡುವವರಾರು ಗುರುದೇವ? ಭಯಂಕರನಾದ ಭೃಗು. ಅದು ನಿಮ್ಮಿಂದ ಸಾಧ್ಯವೇ ಗುರುದೇವ? ಸಿಡಿಲಿನ ಸರಣಿಯ ಗತಿಯನ್ನು ಹೊಂದಿದ ಬೋಧನಂತೆ ವಿಭಾಗವಾದ ಮನದಲ್ಲಿ ದಕ್ಷ ಮಗ ಯಜ್ಞವನ್ನೇ ಪ್ರತಿಷ್ಠೆ ಮಾಡುವೆನು. ಹಾಗಾದರೆ ಅದು ನಿನ್ನಿಂದ ಸಾಧ್ಯವೇ ಗುರುದೇವ? ಅಸಾಧ್ಯವಾದ ಕಾರ್ಯ ಹೊಂದಿಲ್ಲ ನನಗೆ. ಒಂದೆರಡು ದಿವಸದಲ್ಲಿ ಮರಣ ಮಗ ಯಜ್ಞವನ್ನೇ ಹೂಡುವೆನು. ಪರಶಿವನ ರಕ್ತ ರಥದಿಂದ ಸಮ್ಮಿಳಿತವಾದ ಸಮಿತ್ತುಗಳೇ ಅದಕ್ಕೆ ಅವಿರ್ಭಾಗ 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 ಸಭ ಭಯವನ್ನು ಸಭ ಭೂಮಿ ಭಯ
ಸಾಮ ಭೂಮಿ ಭಯ ಖಂಡಿಸಿ ಹೆದ್ದದ ಜೀವನನು ಬಂದಿಸಿ ಮೆರವೆ ಗಂಗೋದರನು ಬಿಡಿಯುತ್ತಲೇ ಮಳೆ ಮಳೆ ಗುರುದೇವ ಹೆದ್ದದ ಜೀವನನು ಬಂದಿಸಿ ಮೆರವೆ ಗಂಗೋದರನು ಬಿಡಿಯುತ್ತಲೇ ಶೂಲಪಾಣಿಯ ರುಂಡವ ತರಿದು ಶೂಲಪಾಣಿಯ ರುಂಡವ ತರಿದು ಜಡಾಕನ ತಡೆಯುತ್ತ ತಿರಿದು ಸಭಂಗಳದಿ ಭಯವನಾಗುವುದಾಗದಗಿದೆ ಸಭ ಹುಳಿ ಭಯ ತಮದಗಿದೆ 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 ಕಳರನ್ನು ಬಿಳಿಯುತ್ತೆ ಚಂಡ ಬಂಡರನ್ನು ಚರ ಚರದಿ ಬಡಿಯುತ್ತಲಿ ಕಳರನ್ನು ಬಿಳಿಯುತ್ತೆ ಚಂಡ ಮಂಡರನು ಚರ ಚರದಿ ಬಡಿಯುತ್ತಲಿ ಮಗಂಧರಂ ತಡೆಯುತ್ತ ಬಿಡಿದು ವಿಭಾಗಿಸೆ ಅರುಷದಿಂದ ಬಲ ಬಲ ಬಲಯುತ್ತಲಿ ನಿಪೆ ಸಭಂಗಣದಿ ಭಯವನಾದು ಜಗದಗಿಸೆ ಸಭ ಭೂಮಿ ಭಯ ಜಗದಗಿಸೆ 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 ಮನಸ್ಸಿನ ವಿಕಸಿತ ಭೂಮಿಯ ಧ್ವಜಿಸಿ ಬೀಳವೇ ಲಕ್ಷದೇವ ಮನಸ್ಸಿನ ವಿಕಸಿತ ಭೂಮಿಯ ಧ್ವಜಿಸಿ ಬೀಳವೇ ಧನ ದೀಪ ಧ್ವನಿಸಿದ ಸುಧನ ಸದನಕ್ಕೆ ತಿಳಿಸಿ ಜ್ಞಾನ ಬ್ರಹ್ಮ ಲಕ್ಷದೇವ ದೂರ ದೀಪ ಸದನಕ್ಕೆ ತಿಳಿಸಿ ಸುಧನ ಸದನಕ್ಕೆ ತಿಳಿಸಿ ಬಲ ಬಲ ಬಲಯುಧ ನಿಲ್ಲಿಸಿ ಸಭಂಗಣದಿ ಭಯವನಾದು ಜಗದಗಿಸೆ ಸಭ ಭೂಮಿ ಭಯ ಜಗದಗಿಸೆ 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 ಅಥವಾ ನಾನು ನಡೆಸಿ ನೋಡುವೆ ಕರೆಯ ತಗದಗಿಸಿ ಮೆರವ ತತ್ವ ತತ್ವ ನಾನು ನಡೆಸಿ ನೋಡುವೆ ಕರೆಯ ತಗದಗಿಸಿ ಮೆರವ ತತ್ವ ಜಟಾಧಾರನ ಜಗದ್ಭಯದನ ವಿಕಾರ ವಿರೋಧ ವಿಡಂಬನ ಜಟಾಧಾರನ ಜಗದ್ಭಯದನ ವಿಕಾರ ವಿರೋಧ ವಿಡಂಬನ ಜರ ಮರಣ ಜಯ ವಿಧಾತ ಭೃಗುವರ ಜರ ಮರಣ ಜಯ ವಿಧಾತ ಭೃಗುವ ಮನ ಜಾತಿಗರ ಸಗಂತಾರ ತತ್ವ ನನ್ನಡೆಸಿ ನೋಡುವೆ ತರಯ್ಯ ತಗದಗಿಸಿ ಮೆರವ ಕಟ್ಟುವ ತಗದಗಿಸಿ ಮೆರವ ಕಟ್ಟುವ ತಗದಗಿಸಿ ಮೆರವ ಕಟ್ಟುವ ನನ್ನ ಆಶ್ರಮಕ್ಕೆ ಮುಖದೊಡನೆ ಬಂದ ಪರಶವನು ತನ್ನ ಹಣೆಗಣ್ಣನ್ನು ನುಡಿಸಿಕೊಂಡು ಮುಖೊಂದನಿಗೆ ಪ್ರೇರೇಪಿಸಿ ನನ್ನ ಅಂಗಾಲಿನ ನೇತ್ರವನ್ನು ಕೀಳಿಸಿದನು ಅಲ್ಲದೆ ದೇವತೆಗಳ ಅಗ್ರ ಪೂಜೆಗೂ ತಾನೇ ಕಾರಣನಾದನು ಅಲ್ಲದೆ ನೆನ್ನಿನ ಶರವಣದ ಸತ್ರ ಯಾಗದಲ್ಲಿ ದಾಕ್ಯ ಬ್ರಾಹ್ಮಣನನ್ನು ನಿರಾಕರಿಸಲು ಅನೇಕ ಮಾತುಗಳು ಅನಿವಾರ್ಯವಾಗಿ ಹೆಚ್ಚಿದವು ಯಾವುದಕ್ಕೂ ಪರಶವನು ಮಾತನಾಡಲಿಲ್ಲ ದಕ್ಷನಾದರೂ ಆ ಪರಶವನಲ್ಲಿ ವೈರತ್ವವನ್ನು ಸಾಧಿಸುತ್ತಿರುವನು ಇರಲಿ ಅದೋ ಅದೋ ದಕ್ಷ ಬ್ರಹ್ಮನ ಸಹಮಿತ್ರನಾದ ಜಾಲ ಬ್ರಹ್ಮನು ಈ ಮಾರ್ಗವಾಗಿಯೇ ಬರುತ್ತಿರುವನು ಭೃಗುದೇವನಿಗೆ ನಮಸ್ಕರಿಸುವೆನು ಬಾ ಜಾಲ ಬ್ರಹ್ಮ ಸುಖಿಯಾಗಿರುವನೇ ದಕ್ಷ ಬ್ರಹ್ಮ ಸುಖಿಯಾಗಿರುವನು ಆದರೆ ಭೃಗುದೇವ ಪತಿ ಕರಿಸು ಬೃಂದಾರ ವೈರವನು ಭೃಗುದೇವ ಪತಿ ಕರಿಸು ಬೃಂದಾರ ವೈರವನು ಭೃಗು ಮಂತ್ರ ಯಜ್ಞವನ್ನು ಭೃಗುವಿಂದ ಮಾಡಿದನು ಭೃಗುದೇವ ಭೃಗು ಮಂತ್ರ ಯಜ್ಞವನ್ನು ಭೃಗುವಿಂದ ಮಾಡಿದನು ಭೃಗುದೇವ ಪತಿ ಕರಿಸು ಅಗ್ರ ಪೂಜೆಯಲಾದವು ಸದಾ
ಜಯಲಾದ ಉಗ್ರದಲ್ಲಿ ವ್ಯಾಘ್ರಾಂತ ರೂಪದಲ್ಲಿ ಭೃಗು ನಿಮ್ಮ ಬಯಸಿದನು ವ್ಯಾಘ್ರಾಂತ ರೂಪದಲ್ಲಿ ಭೃಗು ನಿಮ್ಮ ಬಯಸಿದನು ಭೃಗುದೇವ ಪತಿ ಕರಿಸು. ಜಾಗ್ರತೆಯಾಗಿ ನಿಮ್ಮನ್ನು ಕರೆತರಲು ನನ್ನನ್ನು ಕಳಿಸಿ ತಾನು ವೇದವತಿಯನ್ನು ನೋಡಿಕೊಂಡು ಬರುವನೆಂದು ಹೋಗಿರುವನು. ಬಹಳ ಸಂತೋಷ. ಬಾಯಾರಿಕೆಯಿಂದ ಬಳಲುತ್ತಿರುವವರಿಗೆ ಮಂದ ಮಾರುತನಿಂದ ಕೂಡಿ ಪರಿಶೋಭಿಸುವ ಪದ್ಮಾಕರನ್ನು ಕಂಡಂತಾಯಿತು. ಅದರಲ್ಲಿ ಜಾಲಬ್ರಹ್ಮ ಆ ದಕ್ಷ ಬ್ರಹ್ಮನಲ್ಲಿರುವನು. ದಕ್ಷ ಬ್ರಹ್ಮನು ವೇದವತಿಯನ್ನು ನೋಡಿಕೊಂಡು ಬರುವನೆಂದು ಹೇಳಿ ಹೋಗಿರುವನು. ಜಾಲಬ್ರಹ್ಮ ದಕ್ಷ ಬ್ರಹ್ಮನ ಜಾಮಾತರೆಲ್ಲರೂ ಬಂದಿರುವರಿ. ಅವನ ಸಹಸ್ರಾರು ಮಕ್ಕಳು ಯಜ್ಞ ಶಾಲೆಯಲ್ಲಿ ಪರಿಶೋಭಿಸುತ್ತಿರುವರಿ. ಜಾಲಬ್ರಹ್ಮ ಇದರಲ್ಲಿ ಮುಖ್ಯವಾದ ಅಂಶವೇನೆಂದರೆ ದದೀಚಿ ಋಷಿಯು ಬರಲೇಬೇಕು. ನೀನೀಗಲೇ ಹೋಗಿ ಆ ದದೀಚಿಯನ್ನು ಕರೆದುಕೊಂಡು ಬಾ. ಗುರುದೇವ, ದಕ್ಷನು ಮಾಡುತ್ತಿರುವ ಯಾಗಕ್ಕೆ ದದೀಚಿಯು ಬೇಕಾಗಿಲ್ಲ. ಜಾಲಬ್ರಹ್ಮ ಅವನು ಬಂದರೂ ಬಾರದಿದ್ದರೂ ನೆಪ ಮಾತ್ರಕ್ಕೆ ಕರೆಯಬೇಕಾಗಿರುವುದು. ನೀನೀಗಲೇ ಹೋಗಿ ದದೀಚಿಯನ್ನು ಕರೆದುಕೊಂಡು ಬಾ. ಆಜ್ಞೆ. ಹಲವರ ಕುತ ಗಣದ ಗಣದ ಗತಿ ಗಮನ ಗತಿಯ ಗುಣದ ಹಲವರ ಕುತ ಗಣದ ಗಣದ ಗತಿ ಗಮನ ಗತಿಯ ಗುಣದ ಧರಣಿಯಾಗವಿದು ಧರಂತಮಿರಿತ ಧರಣಿಯಾಗವಿದು ಧರಂತಮಿರಿತ ದುರ ವಿಜಯ ಕಥುವ ಧರಿಸುವೆನು ನಗುವ ನನ್ನಡತಿ ನೋಡುವೆ ತರಯ್ಯ ತಗದಗಿಸಿ ಮೆರವ ಕಥುವ ತಗದಗಿಸಿ ಮೆರವ ಕಥುವ ತಗದಗಿಸಿ ಮೆರವ ಕಥುವ. ಪರೇಶ, ದೇವತೆಗಳ ಸತ್ರ ಪೂಜೆಗೆ ಹೋದಂದಿನಿಂದ ಅದೇಕೆ ನಿಮ್ಮ ಮುಖವು ಮಂಜು ಮುಸುಕಿದ ಕಮಲದಂತೆ ಕಾಂತಿಹೀನವಾಗಿರುವುದಲ್ಲ? ಸತಿ, ದೇವತೆಗಳ ಸಮ್ಮೇಳನದಲ್ಲಿ ನನಗಾಯಿತು ಸತ್ರ ಯಾಗದ ಅಗ್ರಪೂಜೆ. ಅಲ್ಲದೆ ನನ್ನ ಪಾದೋದಕ ಪ್ರಸಾದದಿಂದ ಪುನೀತರಾದರ ಸುರಗಂಧರ್ವ ಕೋಟಿ ದೇವತೆಗಳು ಅಂದ ಪಕ್ಷದಲ್ಲಿ ಆ ಪುಣ್ಯ ಪುರುಷರ ಮಧ್ಯದಲ್ಲಿ ಅನೇಕ ದುರಂತಗಳಾದವು. ಮಹಾದೇವ, ಆ ದುರ್ಘಟನೆಗಳನ್ನು ಕೇಳಲು ನನ್ನ ಮನಸ್ಸು ಮಮ್ಮರುಗುತ್ತಿಹುದು. ಅದನ್ನು ವಿಚಾರಿಸು ನಮ್ಮ ನಂದೀಶ ಭಕ್ತನಲ್ಲಿ. ನಂದೀಶ್ವರ, ಜಗನ್ಮಾತ, ನೀ ಹೇಳು, ಶರವಣದಲ್ಲಿ ನಡೆದ ಆ ದುರ್ಘಟನೆಯನ್ನ. ಅದನ್ನು ಕೇಳಬಾರದು ಸರ್ವೇಶ್ವರ ಧರ್ಮ, ಕೇಳಿದರೆ ಮನ ಮರುಗುವುದು ತಾಯಿ. ಋಷಭೇಶ್ವರ, ನನ್ನ ಮನ ಮರುಗುವುದಕ್ಕೆ ಮಹಾದೇವನ ಮುಖಕಾಂತಿಯ ಕಾರಣವಾದದ್ದು. ಮರಮಾಚಬೇಡ, ಜಾಗೃತಿಯಾಗಿ ಹೇಳು. ಆದಿಶಕ್ತಿಯ ಅರಸನ ಅಂದವಾದ ಮುಖವು ಕಾಂತಿ ಕುಂದಿದೆ ಅಂದರೆ ಏನು ತಾಯಿ? ಕಾಂತಿ ಕುಂದಿದೆ. ಋಷಭೇಶ್ವರ, ಕೈ ಕಂಕಣವನ್ನು ಕಾಣಲು ಕನ್ನಡಿಯ ಬೇಕೇನು? ಮರಮಾಚಬೇಡ. ನನ್ನ ಪತಿಯ ಮರುಕಕ್ಕೆ ಕಾರಣರಾರು? ಜಾಗೃತಿಯಾಗಿ ಹೇಳು. ಅಮ್ಮ, ಸೂರ್ಯನ ಕಿರಣಗಳು ಸೋಂಕಿದೊಡನೆ ಕೆಳಮಾತ್ರದಲ್ಲಿ ಮಾಶವಾಗುವ ಮಂಜರಿಗಳು ಮುಸುಕಿದೊಡನೆ ತಾವರಿಗೆ ಭಂಗವೇ ತಾಯಿ. ನಿಧಾನಿಸು ನಂದೀಶ್ವರ. ಕುಬೇರನ ಕೊಳದಲ್ಲಿರುವ ತಾವರೆ ಆದರೇನು, ಕಾಲಗತಿಯಲ್ಲಿ ಅದು ಕುಂದಿ ಹಾಳಾಗುವುದು. ಕೇಳಿದೆಯಾ ನಂದೀಶ್ವರ? ಪವಿತ್ರವಾದ ಪರಶಿವನ ಮನಸ್ಸಿಗೆ ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ. ಕಾಡಿನಲ್ಲಿ ಬೆಳೆಯುವ ಹುಲ್ಲು ಬಲಹೀನವಾಗಿದ್ದರು ಒಂದೊಂದು ಸೇರಿ ಹಗ್ಗವಾದರೆ ಎಂತಹ ಆನೆಯನ್ನಾದರೂ ಬಂಧಿಸಬಹುದು ಎಂಬಂತಿದೆ ಮಹಾದೇವರ ಒಂದೊಂದು ಮಾತುಗಳು. ಬಲಹೀನರಾದ ಮದಮುಖರೆಲ್ಲರೂ ಮಹತ್ತರವಾದ ಮಹಾದೇವನನ್ನು ಮಹಾಕಾಂಕ್ಷೆಯಿಂದ ನೋಡಲಿಲ್ಲ ತಾಯಿ, ನೋಡಲಿಲ್ಲ. ಅದಾವ ಮದಮುಖರು ನನ್ನ ಪತಿಗೆ ಬೇಸರವನ್ನು ಉಂಟು ಮಾಡಿದವರು ನಂದೀಶ್ವರ. ಜಗನ್ಮಾತ,
ಆಲಿಸು ಜನನೇ ಬರಿಯನು, ಆಲಿಸು ಜನನೇ ಬರಿಯನು. ಆಲಿಸು ಜನನೇ ಬರಿಯನು, ಆಲಿಸು ಜನನೇ ಬರಿಯನು, ಆಲಿಸು ಜನನೇ. ಸತ್ರಯಾಗದಲೇ ದಕ್ಷ ಜನಿದನು ಶಿವನ ಜನನೇ. ಸತ್ರಯಾಗದಲೇ ದಕ್ಷ ಜನಿದನು ಶಿವನ ಜನನೇ, ಜನಿದನು ಶಿವನ ಜನನೇ. ಆಲಿಸು ಜನನೇ ಬರಿಯನು, ಆಲಿಸು ಜನನೇ ಬರಿಯನು, ಆಲಿಸು ಜನನೇ. ಮದಮುಖದೆಲ್ಲರೂ ತಾನು ನುಡಿಯನು ನಿಧಿಸಿದರು ಜೀವನ ಜನನೇ. ಮದಮುಖದೆಲ್ಲರೂ ತಾನು ನುಡಿಯನು ನಿಧಿಸಿದರು ಜೀವನ ಜನನೇ, ನಿಧಿಸಿದರು ಜೀವನ ಜನನೇ. ಆಲಿಸು ಜನನೇ ಬರಿಯನು, ಆಲಿಸು ಜನನೇ ಬರಿಯನು, ಆಲಿಸು ಜನನೇ. ಜಗನ್ಮಾತ, ಹಸಿವು ಬಾಯಾರಿಕೆಯನ್ನು ನಿವಾರಿಸಿಕೊಳ್ಳಲು ಯೋಗ್ಯವಾದ ಇರುವ ಜಲದಲ್ಲಿ ಮೊಸಳೆಗಳು ವಾಸ ಮಾಡುವಂತೆ ಆ ಪುಣ್ಯ ಸತ್ರಯಾಗವು ಮದಮುಖನಿಗೆ ಮನೆಯಾಗಿತ್ತು ತಾಯಿ, ಮನೆ. ಭಕ್ತ ಶಿಖಾಮಣಿ, ಅದನ್ನು ಹೇಳಬಾರದು ಈ ಕೈಲಾಸ ವಾಣಿಯ ಸಮ್ಮುಖದಲ್ಲಿ. ಅದೇಗೆ ಪತಿದೇವ? ಅದನ್ನು ಹೇಳಿದರೆ ಪ್ರಮಾದವಾಗುತ್ತದೆ ಸತಿ. ಅದು ಮುಂದೆ ನಿನಗೆ ತಿಳಿಯುತ್ತದೆ. ಬಸವೇಶ್ವರ, ಕೇಳಿದೆಯಾ ಯಕ್ಷ ಕಿನ್ನರಿಯ ಗೀತೆಯನ್ನ? ಅದಾರೆಂದು ಜಾಗೃತಿಯಾಗಿ ನೋಡಿ ಹೇಳು. ಆಗಬಹುದು ತಾಯಿ. ಅಮ್ಮ, ಅವರೇ ಆದಿಶಕ್ತಿಯ ಹಿರಿಯ ಸಹೋದರಿಯರು. ತಂದೆ ದಕ್ಷ ದೇವರ ಮನೆ ನಡೆಯುತ್ತಿರುವ ಮಹೋತ್ಸವಕ್ಕೆ ಹೋಗುತ್ತಿರುವರು ತಾಯಿ. ಅದರಲ್ಲಿ ಪರಮೇಶ್ವರ ಕಾರ್ಯಾರ್ಥವಾಗಿ ಶರವಣ ತೀರದಲ್ಲಿ ಮೆರೆಯುತ್ತಿರುವ ಶಿವಗಣಾಧೀಶ್ವರನ್ನು ನೋಡಿಕೊಂಡು ಬರಲು ಅಪ್ಪಣೆಯಾಗಬೇಕು ಪರಮೇಶ್ವರ. ಸುಖಿಸು, ಸುಖವಾಗಿ ಶಿವಗಣಾಧೀಶ್ವರನ್ನು ಸೇರು. ಹೋಗಿ ಬಾ ನಂದೀಶ್ವರ, ನಿನಗೆ ಮಂಗಳವಾಗಲಿ. ಶಿವೋಹಂ ಶಿವೋಹಂ. ಪರಮೇಶ್ವರ, ಕೇಳಿದಿರಾ ನಂದೀಶ್ವರನ ಮಾತುಗಳನ್ನ? ದೇವಿ, ಶಾಂತಳಾಗು. ನಿನ್ನ ಹಿರಿಯ ಸಹೋದರಿಯರು ದಕ್ಷಿಣಾಲಯಕ್ಕೆ ಹೋಗುತ್ತಿರುವುದನ್ನು ನಾನು ಬಲ್ಲೆ. ದೇವ, ಅಲ್ಲಿ ನೋಡು, ಗಗನ ಮಾರ್ಗದಲ್ಲಿ ಸುಂದರವಾದ ವಿಮಾನಗಳಲ್ಲಿ ಅನೇಕ ಗಂಧರ್ವ ಸ್ತ್ರೀಯರು ಕಿನ್ನರ ಗೀತೆಗಳನ್ನು ಹಾಡುತ್ತಾ ದಕ್ಷಲೋಕದಲ್ಲಿಗೆ ಹೋಗುತ್ತಿರುವರು. ನೀ ನೋಡು ದೇವಿ, ಆ ಸಂಭ್ರಮವನ್ನು ನೋಡುವ ಅಗತ್ಯ ನನಗಿಲ್ಲ. ಅದೇಕೆ ಪತಿದೇವ? ದೇವತೆಗಳ ಬಡಿಗೆಯರ ಭಿನ್ನಾಣ ಹಸ್ತದಿಂದ ಕಲ್ಯಾಣ ಮಂಟಪವನ್ನು ನಿರ್ಮಿಸಿದ ನನ್ನಪ್ಪ ದಕ್ಷದೇವನು. ಅದಾರಿಗೆ ತಿಳಿಯುತ್ತದೆ ನೀನು ದಕ್ಷದೇವನ ಮಗಳೆಂದು. ನಾನು ದಕ್ಷದೇವನ ಮಗಳಲ್ಲದಿದ್ದರೆ ನನಗೆಲ್ಲಿಂದ ಬರಬೇಕು ಈ ಸಂತೋಷ, ಈ ಸಂಭ್ರಮ? ದೇವ, ಅದು ನೋಡು,
ಗಂಧರ್ವ ಸ್ತ್ರೀಯರು ಬಹು ಸಂಭ್ರಮದಿಂದ ದಕ್ಷ ಲೋಕದೆಡೆಗೆ ಹೋಗುತ್ತಿರುವರು. ಮಗಳು ತಂದೆಯ ಮನೆಯ ಮಹೋತ್ಸವವನ್ನು ನೋಡಬಾರದೆ ದೇವೋತ್ತಮ. ಭೂತೇಶ್ವರಿ, ಕಾಗೆಗಳ ಮಧ್ಯದಲ್ಲಿ ಬೆಳೆದ ಕೋಗಿಲೆ ಮರಿಯು ಕಾಗೆಗಳ ಮರಿ ಆಗಿದ್ದರೆ ಕಾಗೆಗಳು ಕೋಗಿಲೆಯ ಮರಿಯನ್ನ ಕೊಲ್ಲುತ್ತಿರಲಿಲ್ಲ. ನೀನು ದಕ್ಷ ದೇವನ ಮಗಳೇ ಆಗಿದ್ದರೆ ನಿನ್ನನ್ನು ಕರೆಯುತ್ತಿದ್ದನಾ ನಿನ್ನ ಜನಕ? ಅಂದರೆ ನಾನು ದಕ್ಷ ದೇವನ ಮಗಳಲ್ಲವೇ? ನನ್ನ ತಂದೆಗೆ ನೀವು ಜಾಮಾತರಲ್ಲವೇ? ಮಂಗಳ, ನೀನು ದಕ್ಷ ದೇವನ ಮಗಳೂ ಅಲ್ಲ, ನಾನು ಅವನ ಜಾಮಾತನೂ ಅಲ್ಲ. ಪತಿದೇವ, ಪತಿದೇವ, ನನಗಿರುವ ಸಂತೋಷವನ್ನು ಮುರಿದಿಕ್ಕಬೇಡಿ. ಗುರುಮಂದಿರಕ್ಕೂ ದೇವ ಮಂದಿರಕ್ಕೂ ಪಿತನ ಆಲಯಕ್ಕೂ ಯಾರೂ ಕರೆಯದೆ ಹೋಗಬಹುದೆಂದು ನೀವೇ ನನ್ನಲ್ಲಿ ಎಷ್ಟೋ ಬಾರಿ ಹೇಳಿರಲಿಲ್ಲವೇ ಪ್ರಭು? ಹೌದು, ಹೇಳಿದ್ದೇನು. ಆದರೆ ನಿನ್ನ ತಂದೆಯೋರ್ಬ ರಾಜಸದ ದುರಹಂಕಾರಿ. ಕಾಡಿನಲ್ಲಿರುವ ದುಷ್ಟ ಮೃಗಗಳಿಗುಂಟು ಶಾಂತಿ, ಹುತ್ತದಲ್ಲಿರುವ ವಿಷ ಸರ್ಪಗಳಿಗುಂಟು ಶಾಂತಿ. ಆದರೆ ನಿಮ್ಮಪ್ಪನಿಗಿಲ್ಲ ಶಾಂತಿ, ಶಾಂತಿ, ಶಾಂತಿ. ದೇವ, ಜನಕನ ವಿಚಾರದಲ್ಲಿ ಏಕೆ ಇಷ್ಟೊಂದು ಅಶಾಂತಿಯಿಂದ ಮಾತನಾಡುತ್ತಿರುವ? ಮಾತನಾಡುವ ಸಂಭವ ಉಂಟು. ಮಾತನಾಡಿದನು ಮಹಾದೇವಿ. ಮರುಗೊಳಿಸಿ ಕರೆಯುತ್ತಿದೆ ಮತ್ತೊಂದು ನಾದ. ಕಿನ್ನರಿಯ ಕೈ ಬುರುಡೆಯಲ್ಲಿನ ಗೀತೆಯು ನನ್ನನ್ನು ದಕ್ಷ ಲೋಕದೆಡೆಗೆ ಸೆಳೆದೊಯ್ಯುತ್ತಿರುವುದು. ಅದು ಗೀತವಲ್ಲ, ನನ್ನನ್ನು ದಕ್ಷ ಲೋಕದೆಡೆಗೆ ಸೆಳೆದೊಯ್ಯುತ್ತಿರುವುದು. ಅದು ಗೀತವಲ್ಲ, ನಿನ್ನ ಆತ್ಮವನ್ನು ಸುತ್ತಿಗೆಟ್ಟಿ ಎಳೆಯುತ್ತಿರುವ ಕಾಲಪಾಶ. ಯಾವ ಪಾಶವಾದರೇನು? ಸ್ತ್ರೀಯರಿಗೆ ತಂದೆಯ ಮನೆಯು ಅತಿ ಪ್ರಿಯವಾದ ಸ್ಥಳವು. ನಾನು ದಕ್ಷ ಲೋಕಕ್ಕೆ ಹೋಗಲೇಬೇಕು. ಬೇಡ ಸತಿ. ಶಾಂತಿಯಲ್ಲಿ ತೊಲಗಿಸು ದೇವಿ, ಶಾಂತಿಯಲ್ಲಿ ತೊಲಗಿಸು ದೇವಿ. ಶಾಂತಿ ಕೈಯುವೆನೆಂಬ ವಾರ್ತೆಯು ಸಾಧದು, ಶಾಂತಿ ಕೈಯುವೆನೆಂಬ ವಾರ್ತೆಯು ಸಾಧದು. ಶಾಂತಿಯನ್ನು ತೊಲಗಿಸು ದೇವಿ. ಲಭಿಸದ ಫಲವೆಂದು ನಿನಗಾಗಿದೆ ದೇವಿ. ದೇವಿ, ಲಭಿಸದ ಫಲವೆಂದು ನಿನಗಾಗಿದೆ, ಸಭೆಯ ಸತ್ರದಿ ಆದ ಅಪಮಾನದಿ. ಸಭೆಯ ಸತ್ರದಿ ಆದ ಅಪಮಾನದಿ. ಸದಿಬಿಡು ಆ ನಿನ್ನ ಮನದಾಸೆಯ, ಸದಿಬಿಡು ಆ ನಿನ್ನ ಮನದಾಸೆಯ. ಪಿತನ ಯಜ್ಞದ ಗತಿಯ ನೋಡಲು, ಪಿತನ ಯಜ್ಞದ ಗತಿಯ ನೋಡಲು ಸತಿ ಮಂದಮತಿ ಬಯಸದಿರು ಪಿತನ ಭ್ರಾಂತಿಯನ್ನು ತೊಲಗಿಸು ದೇವಿ. ಶಾಂತಿ ಕೈಯುವೆನೆಂಬ ವಾರ್ತೆಯು ಸಾಧಲು, ಭ್ರಾಂತಿಯನ್ನು ತೊಲಗಿಸು, ತೊಲಗಿಸು, ತೊಲಗಿಸು. ನಮ್ಮಲ್ಲಿನ ವಿರೋಧವು ನಿನ್ನ ತಂದೆಗೆ ಅಪಾರವಾಗಿರುವುದು. ತಾನೇ ಹಾಕಿದ ಮಟ್ಟೆಯನ್ನು ತಿನ್ನುವ ಕ್ರೂರ ಸರ್ಪದಂತೆ ನನ್ನನ್ನು ಜಾಮಾತನೆಂದು ತಿಳಿಯದೆ
ವೈರತ್ವವನ್ನೇ ಸಾಧಿಸಿದ ನಿನ್ನ ತಂದೆ. ದೇವ, ನನ್ನನ್ನು ಅಲ್ಲಿಗೆ ಕಳಿಸಬಾರದೆಂದು ನೀವು ಆಡ್ತಿರುವ ಬಯಲಾಡಂಬರದ ಮಾತುಗಳಿವು. ದೇವಿ, ನಮ್ಮ ತಂದೆಗೆ ನಿಮ್ಮಲ್ಲಿ ಅತಿಯಾದ ಪ್ರೇಮ ಉಂಟು. ಇಲ್ಲಿಯವರೆಗೂ ನಿನ್ನ ಮನ ನೋಯುವುದೆಂದು ನಿಧಾನಿಸಿದೆನು. ಕೇಳು, ನಿನ್ನೆಯ ಸತ್ರಯಾಗ ಸಮಾರಂಭದಲ್ಲಿ ಮನ ಮೊದಲಾಯಿತು ನಿಮ್ಮಪ್ಪ ದಕ್ಷ ದೇವನಿಗೆ. ಏಕೆ? ಅಲ್ಲಿ ನಿಮಗಾದ ಅಗ್ರ ಪೂಜೆಯನ್ನು ಕಂಡು ಸಂತೋಷ ಪಡಲಿಲ್ಲವೇ ನನ್ನಪ್ಪ ದಕ್ಷ ದೇವನು? ಸಂತೋಷ ಪಟ್ಟನೇ ನಿನ್ನಪ್ಪ. ಬಹಳ ನಿಧಿಯನ್ನು ಬಳಸಿರುವ ಕಾಳಿಂಗ ಸರ್ಪದಂತೆ ಆತನ ಜಿಕ್ಷ್ಣಾತಿಯು ಅವನ ಆತ್ಮವನ್ನು ಸುತ್ತಿಕೊಂಡು ನಿರರ್ಥಕವಾದ, ನಿಷ್ಠುರವಾದ, ಅಚಂದ್ರಾರ್ಕವಾದ ವೈರತ್ವದ ಮಾತುಗಳನ್ನೇ ಆಡಿದನು. ಪರಮೇಶ್ವರ, ತಂದೆಯ ಮಾತುಗಳಿಗೆ ಬೇಸರಿಸಬಾರದು. ಬಯಲಾಡಂಬರದ ಮಾತಿಗೆ ಬೇಸರವೇನು ಭುವನೇಶ್ವರಿ? ಬೆಂದಿತೆನ್ನೊಡಲು ಆ ಪುಣ್ಯ ಪುರುಷರ ಮಧ್ಯದಲ್ಲಿ ಬೆಂದಿಕ್ಕುವ ಸಮಿಕ್ತುಗಳ ಅಗ್ನಿಜ್ವಾಲೆಯಂತೆ ನನ್ನನ್ನು ಹೊಗಳುತ್ತಿದ್ದ ದೇವ ಮಂತ್ರಗಳ ಸುನಾದಕ್ಕೆ ನಿಮ್ಮಪ್ಪ ದಕ್ಷ ದೇವನ ಕಠೋರವಾದ ವಿಷಮು ಪೂರಿತವಾದ ಮಾತುಗಳು ಉಕ್ಕಿ ಬರುತ್ತಿದ್ದ ಮಂಗಳಕರವಾದ ನಿನಾದವನ್ನೇ ಮುಚ್ಚಿ ಮರೆಸಿದವು. ಸತಿ, ಭೃಗುವಲ್ಲದೆ ಅವನನ್ನು ಯಾರು ಮಾತನಾಡಿಸಲಿ. ಆದರೆ ನಿನ್ನ ಮೇಲಿನ ಬಾಂಧವ್ಯದ ಪ್ರೇಮವು ನನ್ನನ್ನು ಮೌನಿಯಾಗಿ ಕೊಳ್ಳಿರಿಸಿದ ಆ ದಿವ್ಯ ಶಾಲೆಯಲ್ಲಿ ದೇವೋತ್ತಮ, ಇಂತಹ ಅನಿವಾರ್ಯಗಳು ಒಂದು ಸಂಸಾರದಲ್ಲಿ ಅದೆಷ್ಟೋ ನಡೆಯುವವು. ಅದನ್ನು ಬಾಂಧವ್ಯದ ಮಮತೆಯಿಂದ ಸರಿಪಡಿಸಿಕೊಳ್ಳಬೇಕು. ಈ ಜಗತ್ತಿನ ಸಂಸಾರ ಚಕ್ರದ ಒಡೆಯನಾದ ನೀನೇ ಈ ರೀತಿಯಾದರೆ ಇನ್ನು ಸಾಮಾನ್ಯರ ಪಾಡೇನು ದೇವ? ಸತಿ, ಯುದ್ಧರಂಗದಲ್ಲಿ ಹರಿತವಾದ ಶಸ್ತ್ರಾಸ್ತ್ರಗಳಿಂದ ಆದ ಗಾಯದ ನೋವನ್ನಾದರೂ ಸಹಿಸಬಹುದು. ಆದರೆ ನಿಮ್ಮಪ್ಪ ದಕ್ಷ ದೇವನ ಮಾತೆಂಬ ಹರಿತವಾದ ಅಲಗು ನನ್ನ ಒಡಲನ್ನು ತಾಗಿ ಅದರಿಂದುಂಟಾದ ಗಾಯದ ನೋವನ್ನು ಸಹಿಸಲಾರದೆ ನನ್ನ ಉದರಾಗ್ನಿಯು ದಗದಗನೆ ಹತ್ತಿ ಉರಿಯುತ್ತಿರುವುದು. ಪಾಷಾಣ ಹೃದಯನಾದ ನಿಮ್ಮಪ್ಪನು ಆ ಭೃಗುದೇವನ ಕುಮಂತ್ರದ ಮಾತುಗಳಿಗೆ ಮರಳಾಗಿ ನನ್ನನ್ನು ಕೊಲ್ಲಲು ಮಾರಣ ಮಹಾಯಜ್ಞವನ್ನು ಹೂಡಿದರು. ಮಾರಣ ಮಹಾಯಜ್ಞವನ್ನು ಮಾಡುವರಾರು? ಕರ್ಮಧನುಬಂಧದ ವಜ್ರ ರಸದಿಂದ ಬಂಧಿತವಾದ ಬ್ರಹ್ಮಾಂಡವನ್ನೇ ಹಿಂಡಿದಾಗ ಹೊರಸೂಸುವ ಉಗ್ರ ರಸವೇ ಸೋಮರಸ. ಅಲ್ಲಿನ ಆತ್ಮ ಶರೀರವನ್ನು ಬಂಧಿಸುವ ಕಪಾಲ ಪಾತ್ರಗಳೇ ಸ್ಪರ್ತೆಂಬ ದಿವ್ಯ ಪಾತ್ರೆ. ಪಂಚಭೂತಗಳಿಂದ ಬಂಧಿತವಾಗಿರುವ ಹೋಮಾಗ್ನಿ ಕುಂಡದಲ್ಲಿ ನಿಮ್ಮಪ್ಪ ದಕ್ಷ ದೇವನಂತಹ ಸಾವಿರಾರು ಕರ್ಮ ಬಂಧಿಗಳು ಮುಗಿಲ್ ಎಂದು ಭಸ್ಮವಾಗುವಾಗ ಮಾರಣ ಮಹಾಯಜ್ಞವನ್ನು ಮಾಡುವರಾರು? ಆನಲ್ಲವೇ ಸತಿ? ಎಲ್ಲವನ್ನೂ ತಿಳಿದಿದ್ದರು ವಿಚಾರರಹಿತನಾದ ನಾನು ನಿನ್ನ ತಂದೆ. ದೇವೋತ್ತಮ, ಅವಿವೇಕಿಯಾದ ತಂದೆಗೆ ವಿವೇಕವನ್ನು ಹೇಳುವುದಕ್ಕಾದರೂ ನಾವು ಅಲ್ಲಿಗೆ ಹೋಗಲೇಬೇಕು. ಸತಿ, ನಿನ್ನ ತಂದೆಗೆ ನಿನ್ನ ಮಾತುಗಳು ಹಿತವಾಗಿ ರುಚಿಸುವುದಿಲ್ಲ. ಒಂದು ವೇಳೆ ನೀನು ಅಲ್ಲಿಗೆ ಹೋದರೂ ನಿನಗೆ ಅಪಾಯ ತಪ್ಪದು. ದೇವ, ತಂದೆಯು ನಮ್ಮನ್ನು ನಿರಾಕರಿಸಿದಾಳೆ. ತಾಯಿಯಾದ ವೇದವತಿ ಇಲ್ಲವೇ? ಸಹೋದರಿಯರಾದ ರೋಹಿಣಿ ಪುಷ್ಯವತಿಯರಿಲ್ಲವೇ? ನೀನೇಳು ನಟರಾಜ, ಪ್ರಯಾಣಕ್ಕೆ ಸಿದ್ಧನಾಗು. ಮಾನುನಿಯ ಮನಸ್ಸನ್ನು ಮುನಿಸಿಲ್ಲದೆ ಮನ್ನಿಸಿ ದಕ್ಷಲೋಕಕ್ಕೆ ಹೋಗಲು ಅನುಜ್ಞೆಯನ್ನು ಕೊಡು. ಬಾ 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 ಶಂಕರ, ಮೊರೆಯಿಡುವೆನು ಪ್ರಭುವೆ ಬಾ.
ಪ್ರಭುವೆ ಬಾ ಸ್ವಾಮಿ ಭಕ್ತರ ಸುರದೇವಿ ಶಿವನೇ ಹರನೇ ಕರುಣಾಳು ಬಾಬಾ ಬಾ ಶಂಕರ ಶಂಕರ ಮೊರೆ ಇಡುವೆನು ಪ್ರಭುವೆ ಬಾ ಸ್ವಾಮಿ ಭಕ್ತರ ಸುರದೇವಿ ಶಿವನೇ ಹರನೇ ಕರುಣಾಳು ಬಾಬಾ ಬಾ ಶಂಕರ ಪರಮೇಶ್ವರ ಶಿವನೇ ಹರನೇ ಕರುಣಾಳು ಬಾಬಾ ಬಾ ಶಂಕರ ಬಾ ಶಂಕರ ಬಾ ಶಂಕರ ದೇವ ದಕ್ಷಲೋಕಕ್ಕೆ ಹೋಗಲು ನನಗೆ ಅನುಜ್ಞೆಯನ್ನು ಕೊಡು, ನನಗೆ ಅನುಜ್ಞೆಯನ್ನು ಕೊಡು ದೇವ, ನನಗೆ ಅನುಜ್ಞೆಯನ್ನು ಕೊಡು ದೇವ. ಮಹೇಶನ ರಾಣಿ ನೀನೆಂದು ಮಹೇಶನ ರಾಣಿ ನೀನೆಂದು ಮಹಾಯಜ್ಞವನು ಬಯಸದಿರು ರಾಜೇಶ್ವರಿ. ಮಹಾಯಜ್ಞಗಳು ಫಲವಿಲ್ಲ,
ಮಹಾಯಜ್ಞಗಳು ಫಲವಿಲ್ಲ. ಮಹಾಬಲಾಂಧ ನಿನ್ನ ಪಿತ ದಕ್ಷ ಹೋಗದಿರೋ ತಾಯೇ. ಹೋಗದಿರೋ ತಾಯೇ, ಹೋಗದಿರೋ ತಾಯೇ. ಸತಿ ಎಚ್ಚರ, ಸತಿ ಎಚ್ಚರ. ನನ್ನ ಜೀವನ ಚಕ್ರದ ಸೂತ್ರಧಾರಕನಾರು ಇವನೇ. ಆ ಶರೀರವಾಣಿಯಲ್ಲಿ ನುಡಿತಿರುವ ಈ ತಾಂಡವ ಮೂರ್ತಿಯು ನನಗೆ ಹಾನಿ ಉಂಟಾಗುವುದೆಂದು ಮೌನವಾಗಿ ಹನಿ ಮಹಾದೇವನು. ನನಗೆ ಹಾನಿಯೇ, ನನಗೆ ಹಾನಿಯೇ ದಕ್ಷದೇವನಿಂದ ಅಥವಾ ಇನ್ನುಳಿದ ದೇವತೆಗಳಿಂದ? ದೇವ, ದೇವ, ನೀನಾಡು ಈ ಭೈರವ ಸ್ವರೂಪವನ್ನು. ನನಗೆ ಹಾನಿಯೇ, ನನಗೆ ಹಾನಿಯ ದಕ್ಷದೇವನಿಂದ ಅಥವಾ ಇನ್ನುಳಿದ ದೇವತೆಗಳಿಂದ? ದೇವ, ನೀನೇಳು ರಾಜ. ಬ್ರಹ್ಮ ವಿಷ್ಣು ಮಹೇಶ್ವರರನ್ನು ಬಂಧಿಸಲ್ಪಟ್ಟಿರುವ ನನಗೆ ಧಿಕ್ಕಾರವೇ? ನನಗೆ ಅನುಜ್ಞೆಯನ್ನು ಕೊಡು ದೇವ. ದಕ್ಷ ಲೋಕಕ್ಕೆ ಹೋಗಲು ನನಗೆ ಅನುಜ್ಞೆಯನ್ನು ಕೊಡು. ಏನು ಏನು ಕೈ ಸನ್ನೆಯೇ, ಕೈ ಸನ್ನೆಯೇ. ಆಗಲಿ ಆಗಲಿ, ಅವೇ ಮಹದ ಆಶೀರ್ವಾದವು. ಕಂದಾನಂದೀಶ್ವರ, ಅನಾದಿ ಭಕ್ತ ಭೃಂಗಿ ಮೊದಲಾಗಿ ಅಷ್ಟಮಹಾಕೋಟಿ ಗಣಾಧೀಶ್ವರರನ್ನು ಬರಮಾಡು. ಅಪ್ಪಣೆ. ಜಟಾಜೂಟ ಗಂಗಾ ಮಕುಟ ಶಶಿಲಲಾಟ ಶೋಭಿತ ಹೇಮಕುಟ
ಮಕೋಟ ತಟ ನಿವಾಸ ಹೇ ಮಕೋಟ ತಟ ನಿವಾಸ ದಿಟ್ಟ ನಟವರ ಪಂಡಿತ ಜಟಾಜೂಟ ಶಂಭೋ ಶಂಕರ ಹರ ಹರ ಮಹಾದೇವ ಜಟಾಜೂಟ ಗಂಗಾ ಮಕುಟ ಜಚಿಲಲಾಟ ಶೋಭಿತ ಮಕೋಟ ತಟ ನಿವಾಸ ಹೇ ಮಕೋಟ ತಟ ನಿವಾಸ ದಿಟ್ಟ ನಟವರ ಪಂಡಿತ ಜಟಾಜೂಟ ಗಂಗಾ ಮಕುಟ ಶಚಿಲಲಾಟ ಶೋಭಿತ ಸುಂದರ ಶಿವ ಶಂಕರ ಗಿರಿಜಾವರ ಧಮರು ಗದರ ಸುಂದರ ಶಿವ ಶಂಕರ ಕೃಪಾಸಾಗರ ಗುಣಗಂಭೀರ ಕೃಪಾಸಾಗರ ಗುಣಗಂಭೀರ ಪಾರವಾರ ಶೇಖರ ಪಾರವಾರ ಶೇಖರ ಜಟಾಜೂಟ ಗಂಗಾ ಮಕುಟ ಶಚಿಲಲಾಟ ಶೋಭಿತ ಹೇ ಮಕೋಟ ತಟ ನಿವಾಸ ಹೇ ಮಕೋಟ ತಟ ನಿವಾಸ ದಿಟ್ಟ ನಟವರ ಪಂಡಿತ ಜಟಾಜೂಟ ಗಂಗಾ ಮಕುಟ ಶಚಿಲಲಾಟ ಶೋಭಿತ ಶಂಭೋ ಶಂಕರ ಹರ ಹರ ಮಹಾದೇವ ಹರ ಹರ ಮಹಾದೇವ ಸತ್ರಯಾಗದಲ್ಲಿ ಪರಮ ದಯಾಮಯನಾದ ಪರಮೇಶ್ವರನನ್ನು ಧಿಕ್ಕರಿಸಿ ಮಾತನಾಡಿದ ದಕ್ಷ ಬ್ರಹ್ಮನು ಆ ಮೃಗುವಿನೊಡನೆ ಸೇರಿ ಪರಮೇಶ್ವರನನ್ನು ನಾಶ ಮಾಡಲು ಮಾರಣ ಮಹಾಯಜ್ಞವನ್ನು ಪ್ರಾರಂಭಿಸಿರುವನು. ತಾನು ಮಾಡುವ ದಕ್ಷಯಜ್ಞಕ್ಕೆ ಸಕಲ ದೇವತೆಗಳನ್ನು ಕರೆತರಲು ಯೋಚಿಸುತ್ತಿರುವನು. ಅದು ಅಲ್ಲದೆ ಬ್ರಹ್ಮ ವಿಷ್ಣುವೇ ಮೊದಲಾದ ದೇವತೆಗಳನ್ನು, ಶಿವಭಕ್ತ ಶಿಖಾಮಣಿ ದದೀಚಿಯೇ ಮೊದಲಾದ ಋಷಿಮುನಿಗಳನ್ನು ಉಪಾಯವಾಗಿ ದಕ್ಷಯಜ್ಞಕ್ಕೆ ಕರೆತರಲು ತನ್ನ ಸಹಮಿತ್ರನಾದ ಜಾಲಬ್ರಹ್ಮನನ್ನು ಕಳಿಸಿರುವನು. ನಿರವಯ ನಿರಾಮಯ ನಿರಾಕುಳ ನಿರಾವರಣ ನಿರುಪಮ ನಿರಾಧಾರ ನಿರ್ಮಾಯ ನಿರ್ದ್ವಂದ್ವನಾದ ಆದಿ ಅಂತ್ಯಗಳಿಲ್ಲದ ಅವಿನಾಶಿಯಾದ ಪರಮೇಶ್ವರನನ್ನು ನಾಶ ಮಾಡಲು ಈ ದಕ್ಷ ಬ್ರಹ್ಮನಿಂದ ಸಾಧ್ಯವೇ? ಇರಲಿ, ನಾನೀಗಲೇ ಅಲ್ಲಿಗೆ ಹೋಗಿ ದಕ್ಷ ಯಜ್ಞದ ಕುರಿತಾಗಿ ಆಲೋಚಿಸುವೆನು. ಶಂಭೋ ಶಂಕರ ಹರ ಹರ ಮಹಾದೇವ. ಪಶುಪತಿ ಚ ವಸುಮತಿ ಚ ನಸಜಲ ಬಾಲಿಕಾ ವೇದನಾ ಚ ಬಾಲಿಕಾ
पशुपते च वसुमते च शोचना च धीमहे च पापरहित पालिका त्रिभुवन परिपालक त्रिपुरासुर हंतक त्रिभुवन परिपालक त्रिपुरासुर हंतक त्रिशूलधर त्रिनेत्रधर त्रिपुंड्र नसलधारक त्रिशूलधर त्रिनेत्रधर त्रिपुंड्र नसलधारक जटाधूत गंगा मकुट जटिललाट शोभित हेमकूट तट निवास हेमकूट तट निवास हिटन चवर पंडित जटाधूत गंगा मकुट जटिललाट शोभित ದಯಾಮಯನಾದ ಶಂಕರ, ನೀನಿಲ್ಲದೆ ಜಗತ್ತಿಲ್ಲ, ಜಗತ್ತಿಲ್ಲದೆ ಜನಜೀವಕೋಟಿಗಳಿಲ್ಲ. ಸ್ವಾಮಿಯೇ, ಅನಂತ ಜೀವಿಗಳ ಕಾಯದಲ್ಲಿ ಜೀವಾತ್ಮನಾಗಿ ಅನಂತ ಜೀವಿಗಳನ್ನು ಹೊಂದಿ ವಿಷಯಾನಂದಗಳನ್ನು ಅನುಭವಿಸಿ
ಲಿಂಗರೂಪಿಯಾಗಿ ಕಡೆಯಲ್ಲಿ ನಿರಾಮಯನಾಗಿರುವೆ. ಹೇ ಜಗದೀಶ್ವರ, ನಿನ್ನ ನಾಮಾಮೃತವು ಅದೆಷ್ಟು ಮಧುರವಾಗಿರುವುದು. ನಿನ್ನನ್ನು ಪ್ರತಿದಿನವೂ ಪೂಜಿಸಿ ನಿನ್ನ ಪ್ರಸಾದವನ್ನು ಸ್ವೀಕರಿಸುವ ಈ ದದೀಚಿ ಋಷಿಯೇ ಭಾಗ್ಯಶಾಲಿ. ಪ್ರತ್ಯಕ್ಷನಾಗು ಪರಮೇಶ್ವರ, ಮಾತನಾಡು ಮಹಾದೇವ, ಮಾತನಾಡು. ಕೈಮುಗಿ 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 ಕೈಮುಗಿ. ಹೇ ಜಗದೀಶ್ವರ, ಮಾತನಾಡು. ಪ್ರತ್ಯಕ್ಷನಾಗು ಪರಮೇಶ್ವರ. ಭಕ್ತ, ಮೇಲೇಳು. ನನ್ನನ್ನು ಭಜಿಸಲು ಕಾರಣವೇನು? ಯಾರು ಮಾತನಾಡಿದವರು? ನಿನ್ನ ಅಂತರಂಗದಲ್ಲಿಯೇ ವಾಸ ಮಾಡಿಕೊಂಡಿರುವ ವಸ್ತುವೇ ನಿನ್ನ ಕಣ್ಣು ಮುಂದೆ ಪ್ರತ್ಯಕ್ಷನಾಗಿ ಮಾತನಾಡುತ್ತಿರುವಾಗ ನಿನಗೇನು ಭ್ರಾಂತಿಯೇ ದದೀಚಿ? ಪರಮಾತ್ಮ, ಭವದೂರ್ಣನಾದ ಭವಾನಿ ಅರಸನ ಭವ್ಯ ಮಂಗಳ ನಾಮವನ್ನು ಜಪಿಸಿ ಭ್ರಾಂತನಾಗಿರುವೆನು. ಪರಮಾತ್ಮ, ಕರುಣಾ ಸಾಗರ ಪರಮ ಕೃಪಾಮಯ. ಪರಮಾತ್ಮ, ಕರುಣಾ ಸಾಗರ ಪರಮ ಕೃಪಾಮಯ, ಸುರ ನರ ವಂದಿತ ಸುಂದರ ರೂಪ. ಪರಮಾತ್ಮ, ಸುರ ನರ ವಂದಿತ ಸುಂದರ ರೂಪ, ಕರುಣಾ ಸಾಗರ. ಪರಮಾತ್ಮ, ನಿನ್ನ ಮಾಯೆಯ ಹರಿತವರಾರೋ, ನಿನ್ನ ಮಾಯೆಯ ಹಿಡಿದವರಾರೋ. ಪರಮಾತ್ಮ, ನಿನ್ನ ಮಾಯೆಯ ಹರಿತವರಾರೋ, ನಿನ್ನ ಮಾಯೆಯ ಹಿಡಿದವರಾರೋ. ನಿನ್ನ ಗುಣಗಳ ದೇವಾ ದೇವಾ, ದೇವಾ. ಪರಾರು ದೇವ, ನಿನ್ನ ಗುಣಗಳ ಪರಾರು ದೇವ, ನಿನ್ನ ಹೋಲುವ ಧನ್ಯರಲಾರು. ಪರಮಾತ್ಮ, ನಿನ್ನ ಹೋಲುವ ಧನ್ಯರದಾರು. ಕರುಣಾ ಸಾಗರ ಪರಮ ಕೃಪಾಮಯ, ಸುರನರ ವಂದಿತ ಸುಂದರ ರೂಪ, ಕರುಣಾ ಸಾಗರ. ಪರಮಾತ್ಮ, ನಿನ್ನನ್ನು ಪ್ರತ್ಯಕ್ಷವಾಗಿ ಕಾಣಬೇಕೆಂಬ ಭಾವನೆಯು ನನ್ನ ತಲೆಗೇರಿ ನೀನು ನನ್ನ ಮುಂಗಡೆಯಲ್ಲಿ ಪ್ರತ್ಯಕ್ಷನಾದರು ನೀನಾರೆಂಬುದನ್ನು ತಿಳಿದೇ ಭ್ರಾಂತನಾಗಿರುವೆನು. ದದೀಚಿ ಮಹರ್ಷಿ, ನಿನ್ನ ಮಾತು ನಿಶ್ಚಯ. ಭಕ್ತಿ ಎಂಬುದು ಮಹತ್ತರವಾದದ್ದು. ವಿವೇಕದಿಂದ ಅದನ್ನು ಬಳಸಬೇಕು. ಪರಮಾತ್ಮ, ನಿನ್ನ ವಚನಾಮೃತವನ್ನು ಕೇಳಿ ಧನ್ಯನಾದೆನು. ನಿನ್ನ ಅನಂತ ಲೀಲೆಗಳನ್ನು ಬಲ್ಲವರ ಪ್ರತಿದಿನವೂ ಲಿಂಗರೂಪಿಯಾಗಿ ಕಾಣಿಸಿಕೊಳ್ಳುವ ನಿನ್ನ ಲಿಂಗಾಂಗ ಸಮರಸದ ಶುಭ ತತ್ವದಿಂದ ಧನ್ಯನಾದನೀ ದದೀಚಿ ಋಷಿಯು. ದದೀಚಿ ಮಹರ್ಷಿ, ಓಂಕಾರ ನಿರ್ಣಯದ ಸಾಧಕನು ನೀನಲ್ಲವೇ? ಅಷ್ಟಾವರಣಗಳಿಂದ ಕೂಡಿದ ಅಷ್ಟಮಹಾಕೋಟಿ ಗಣಗಳಿಗೆ ಮೊದಲನೇ ಭಕ್ತ ನೀನಲ್ಲವೇ? ಷಡಕ್ಷರಗಳಿಂದ ಕೂಡಿದ ಷಸ್ಥಳಗಳನ್ನು ಭಜಿಸಿ ಭವದೂರನಾದ ಭಕ್ತ ನೀನಲ್ಲವೇ? ನೀನಿಲ್ಲದ ಸ್ಥಳದಲ್ಲಿ
ನನಗೆ ಸ್ವತಂತ್ರವಿಲ್ಲದ ದೀಚಿ. ಅದೇಕೆ ಅದೊಂದು ಹೆಚ್ಚಿನ ಮಾತು ದೇವ. ನನ್ನ ಜಾಗರದಲ್ಲಿ ಬ್ರಹ್ಮನು, ಸುಷುಪ್ತಿಯಲ್ಲಿ ವಿಷ್ಣುವು, ಸ್ವಪ್ನದಲ್ಲಿ ರುದ್ರನು, ತೂರ್ಯದಲ್ಲಿ ಈಶ್ವರನು, ತೂರ್ಯಾತೀತದಲ್ಲಿ ಸದಾಶಿವನೆಂದು ಹೆಸರು ತಾಳಿ ಜನನ ಮರಣಗಳ ನಾಶಕ್ಕೆ ನೀನೇ ಕಾರಣನಾಗಿರುವಾಗ ನಾನೋರ್ವ ಭಕ್ತಿ ಇಲ್ಲದ ಬಡವನಯ್ಯ. ಭಕ್ತ, ಜಗತ್ತಿನಲ್ಲಿ ಜನರು ಡಂಬಕ್ಕೆ ಪೂಜಿಸುವ ಭಕ್ತಿಯುಂಟು, ಕೆಲವರು ಸಿರಿತನದ ಮೇಲ್ವೆಗಾಗಿ ಪೂಜಿಸುವ ಭಕ್ತಿಯುಂಟು, ಮತ್ತೆ ಕೆಲವರು ಕಂಡವರು ನೋಡಲೆಂದು ಪೂಜಿಸುವ ಭಕ್ತಿಯುಂಟು. ಆದರೆ ಅವರಲ್ಲಿ ಪೂಜಿಸುವ ಭಕ್ತಿ ನನ್ನ ಮೇಲಿಲ್ಲ. ಬಡವನಿಗೆ ಉಂಟು ಇಹ ಪ್ರಜ್ಞಾನ. ಬಡವನು ಸುಖ ದುಃಖಗಳ ಸಮ್ಮಿಳಿತಗೊಂಡು ಸುಖ ದುಃಖಗಳನ್ನು ತಾನೇ ಅನುಭವಿಸಿ ಅತ್ಯಂತ ಪ್ರೀತಿಯ ಗೌರವದ ಭಕ್ತಿಯನ್ನು ಅರ್ಪಿಸುತ್ತಾನೆ. ಅಂಥವನಿಗೆ ನನ್ನ ಕೈಲಾಸದಲ್ಲಿ ಶಾಶ್ವತವಾದ ಸ್ಥಾನವಿರುವುದು ದೀಚಿ. ಪರೇಶ, ನಿನ್ನ ವಚನಾಮೃತವನ್ನು ಕೇಳಿ ಧನ್ಯನಾದೆನು. ನನ್ನ ಮುಂದಿನ ಕಾರ್ಯಗಳಲ್ಲಿ ಶುಭವನ್ನು ಉಂಟು ಮಾಡಬೇಕೆಂದು ಬೇಡುವೆನು. ನಿನಗೆ ನಿತ್ಯವೂ ಶುಭವಾಗಲಿ. ಶಿವೋಹಂ ಶಿವೋಹಂ. ಪರಮಾತ್ಮ, ಪಂಚಭೂತಗಳಿಂದ ಮಾನವನನ್ನು ಏಕೆ ನಿರ್ಮಿಸಿದೆ? ಅದರಲ್ಲಿಯೂ ಕೆಲವರು ನಾನೇ ಪರಮಾತ್ಮನೆಂದು ಹೆಸರು ತಾಳಿ ವಾಸ ಮಾಡುವರು. ಅಯ್ಯೋ, ಒಂದು ಕಡೆ ಸುಖ, ಮತ್ತೊಂದು ಕಡೆ ದುಃಖ, ಒಂದು ಕಡೆ ಯೋಗ, ಮತ್ತೊಂದು ಕಡೆ ಭೋಗ, ಒಂದು ಕಡೆ ರತಿ, ಮತ್ತೊಂದು ಕಡೆ ವಿರತಿ. ಇವುಗಳೆಲ್ಲವನ್ನು ಪರಮಾತ್ಮನ ಆಶೀರ್ವಾದದಿಂದ ಪಡೆದ ನಾನೇ ಭಾಗ್ಯಶಾಲಿಯು. ಮಹಾತ್ಮರಿಗೆ ನಮಸ್ಕರಿಸುವೆನು. ಶಿವೋಹಂ. ದಕ್ಷಮಿತ್ರನೇ, ಇಲ್ಲಿಗೆ ಬರಲು ಕಾರಣವೇನು? ದಕ್ಷ ದೇವನಿಗುಂಟು ನಿಮ್ಮಲ್ಲಿ ಒಂದು ಕಾರ್ಯ. ಅದಾವ ಕಾರ್ಯವಿರುವುದು ಜಾಲಬ್ರಹ್ಮ? ಭಕ್ತ ಶಿಖಾಮಣಿ, ಸುರ ಕಲ್ಯಾಣಕ್ಕಾಗಿ ದಕ್ಷನು ಮಾಡುತ್ತಿರುವ ಯಾಗಭೂಮಿಗೆ ನಿಮ್ಮ ಆಗಮನವು ಅಗತ್ಯವಾಗಿರುವುದು. ಆ ರಾಜಸದಿಂದ ಕೂಡಿದ ದಕ್ಷ ಬ್ರಹ್ಮನಿಗೆ ನನ್ನ ಆಗಮನವು ಅಗತ್ಯವಿಲ್ಲ. ಅಗತ್ಯವಿಲ್ಲದೆ ಯಾರನ್ನು ಬಯಸಲಾರನು ದಕ್ಷಪತಿಯು. ಹಾಗಾದರೆ ನನ್ನ ಮನಸ್ಸಿನಲ್ಲಿ ಶುಭವೆಂದು ತೋರಿದರೆ ಬರುವೆನು. ಪೂಜೆಗೆ ಕಾಲಾತೀತವಾಯಿತು, ನೀನು ಹೊರಡಬಹುದು. ಆಜ್ಞೆ. ಭೂತೇಶ್ವರಿಯೇ ಸ್ವಾಹ. ವಜ್ರಬಂಧನದ ಮಹಾಯಜ್ಞದೋಳ್ ಭಯಂಕರ ಭೈರವಿಯ ಘೋಷವೀ ವಜ್ರಮಕುಟ ಭಯ ಬದಿಸಿ ವಜ್ರಮಕುಟ ಭಯ ಬದಿಸಿ ವಜ್ರಮಕುಟ ಭಯ ಬದಿಸಿ ಊರ್ಜಟಿಯ ಬಂಧಿಸುವೆ ಮಹಾಯಜ್ಞದೋ. ಬ್ರಹ್ಮಾಂಡ ಕೋಟಿಗಳ ಭವ್ಯ ಮಂದಿರದ ಮಹಾಶಕ್ತಿ ಮಹಾಪ್ರಚಂಡ ಕಾಲ ಭೈರವಿಯ ಪರಮಾನುಗ್ರಹವು ನನ್ನ ಮೇಲಿರುವಾಗ ಬ್ರಹ್ಮಾಂಡದ ಅಧಿನಾಯಕನೆಂದು ಹೆಸರಾಂತ ಆ ಪ್ರಚಂಡ ಪರಶಿವನಿಗೆ ಧಿಕ್ಕಾರ, ಸದಾಧಿಕ ಧಿಕ್ಕಾರ. ಬ್ರಹ್ಮ ಪೂಜ್ಯನಾದ ಭೃಗುದೇವರ ಮಂತ್ರೋಚ್ಚಾರ, ಬ್ರಹ್ಮಜಾಲರೇ ಮೊದಲಾದ ಅದ್ಭುತ ಪರಾಕ್ರಮಶೀಲರಿಂದ ಅದ್ಭುತ ಪರಾಕ್ರಮ ಚಾಲೆಗಳಿಂದೊಳಗೂಡಿದ ಈ ದಕ್ಷ ಬ್ರಹ್ಮನಿಂದ ಧಿಕ್ಕಾರವಾ ಪರಶುವನಿಗೆ, ಸದಾಧಿಕ ಧಿಕ್ಕಾರವಾ ಪರಶುವನಿಗೆ.
ಬಾಬು ವಜ್ರದೇಹಿ ರಘುದೇವ, ಈ ಯಜ್ಞ ಸಮಾರಂಭವು ಸಾಂಗೋಪಾಂಗವಾಗಿ ನೆರವೇರಬೇಕಲ್ಲವೇ? ಬಾಬು ವಜ್ರದೇಹಿ, ನೆಲದ ಮಾತ್ರದಲ್ಲಿ ಕಣ್ಣಿಗೆ ಕಾಣುವ ಬ್ರಹ್ಮಾಂಡವನ್ನೇ ಸೃಷ್ಟಿಸುವ ಈ ಭೃಗುವಿನ ಯಜ್ಞಕ್ಕೆ ಭಂಗವಾದ ದಕ್ಷಪತಿ. ನೈಋತ್ಯದಲ್ಲಿ ಹುಟ್ಟಿದ ಮೇಘ ಮಾರುತನು ಕಾರ್ಮಿಕರ ಮಾನವನ್ನು ಸಾಧಿಸಿ ಮಿಂಚು ಗುಡುಗುಗಳಿಂದ ಹುಟ್ಟಿದ ಮಳೆಯು ತನ್ನ ಇಚ್ಛೆಯಿಂದ ಭಾಗ್ಯದ ಬೀಳುವಾಗ ಸಣ್ಣ ಸಣ್ಣ ಸಳೆಯಂದಿರವು ತಡೆಯುವುದಿಲ್ಲ. ಅಂತೆಯೇ ನಿರ್ವಿಘ್ನವಾಗಿ ನಡೆಯುವ ಈ ದಕ್ಷ ಮಹಾಯಜ್ಞವನ್ನು ತಡೆಯುವರಾರು? ಬಾಬು ವಜ್ರದೇಹಿ, ಬಾಬು! ನೀನಲ್ಲವೇ ನನ್ನ ಯಜ್ಞ ಪೂಜಾರ್ಹನಾದ ಗುರುದೇವ? ಈ ವಿಚಾರದಲ್ಲಿ ನಿನ್ನ ಅಭಿಪ್ರಾಯವೇನು ಬ್ರಹ್ಮದೇವ? ದಕ್ಷ ಬ್ರಹ್ಮ, ಭವಾನಿ ಅರಸನಿಗೆ ವಿರೋಧವಾದ ಯಜ್ಞವು ಎಂದೆಂದಿಗೂ ಫಲಿಸದು. ಭವಾನಿ? ಆ ಭವಾನಿ ಯಾರು? ಅವಳ ಅರಸನಾರು? ಏಕೆ ಇಷ್ಟು ಬೇಗ ಬರತೆಯ? ಆ ನಿನ್ನ ಕೊನೆಯ ಮಗಳೇ ಸತಿಯೇ ಭವಾನಿಯು. ಅವಳ ಅರಸನೇ ನಿನ್ನ ಜಾಮಾತನಾದ ಸಾಂಬಶಿವನು. ಪಿತಾಮಹ, ಸಾಂಬಶಿವನಿಗೆ ಈ ದಕ್ಷದ ಮೇಲೆ ಆಸೆ? ದಕ್ಷ ಬ್ರಹ್ಮ, ಈ ಭೃಗು ಮಹರ್ಷಿಯ ಮಾತನ್ನು ನಂಬಿ ಹಾಳಾಗಬೇಡ. ಹರನಲ್ಲಿ ಹಠ ಬಿಡುದು ಹಾಡುವರು ಹಲವರುಂಟು, ಅದರಲ್ಲಿ ನೀನು ಒಬ್ಬನಾದಿಯೇ, ಎಚ್ಚರ. ಹಳೆಯ ದಿನದ ಜನ್ಮಾಂತಗಳನ್ನು ಧರಿಸಿರುವ ಅನಾಥ, ಒಂದು ಮುಖ ಸಾರದೆಂದು ಬಹುಮುಖಗಳನ್ನು ಧರಿಸಿರುವ ವೈದಿಕ, ಪಿತಾಮಹನೆಂದು ತಗರಿಯಿಂದ ಸಂಬಂಧಿದ್ದೆ. ನಿನ್ನನ್ನು ನನ್ನ ತಪಾಗ್ನಿ ಜ್ವಾಲೆಗೆ ಆವಿರ್ಭಾಗವನ್ನಾಗಿ ಮಾಡುವೆನು. ಜೈ ಭೈರವಿ. ಅವನ ಮಾತೇನು ಪ್ರಭುದೇವ? ನೀ ಶಾಂತಿಯಿಂದ ಯಜ್ಞ ಕಾರ್ಯವನ್ನು ನೆರವೇರಿಸು. ಅದರ ವೈಭವವನ್ನು ನೋಡಲಿ ಬ್ರಹ್ಮಾದಿ ದೇವಾನುದೇವತೆಗಳು. ಜಾಲ ಬ್ರಹ್ಮ ದಕ್ಷಪತಿ, ಅನೇಕ ಬರಲಿಲ್ಲ ನಾರಾಯಣನು ನಮ್ಮ ಈ ಯಜ್ಞಕ್ಕೆ ಬರ ಹೇಳಿದನು. ಅದೇಕೆ ತಳು ಮಾಡಿದನು ಪರಶುವನು ಕಾಣೆ. ನೀ ಬರುವಾಗ ಜನಾರ್ದನನ್ನು ಏನು ಹೇಳಿದನು? ಖಂಡಿತ ಬರುವನೆಂದು ಹೇಳಿರುವನು. ಅದೋ ಅದೋ ಬಂದನ ಜನಾರ್ದನನು. ಆ ನಾರಾಯಣ ಮೂರ್ತಿಯೇ, ಬಾ. ನನ್ನ ಯಜ್ಞ ಶಾಲೆಯಲ್ಲಿ ನಿನಗುಂಟು ಒಂದು ಪೂಜ್ಯ ಸ್ಥಾನ. ದಯಮಾಡಿ ಭೃಗುದೇವರೊಂದಿಗೆ ಸಹಕರಿಸಿ ಯಜ್ಞ ಕಾರ್ಯವನ್ನು ನೆರವೇರಿಸು. ದಕ್ಷ ಬ್ರಹ್ಮ, ಶಿವಭಕ್ತ ಶಿಖಾಮಣಿಯಾದ ದದೀಚಿ ದೇವನಲ್ಲಿ? ದದೀಚಿ ಅವನೇಕೆ? ಅವನೇನು ಮಹಾಪೂಜ್ಯನೋ? ದದೀಚಿಗಿಂತ ಪೂಜ್ಯನಾದ ಋಷಿ ಇಲ್ಲ, ಮಹಾದೇವನಿಗಿಂತ ಮಿಗಿಲಾದ ದೈವವಿಲ್ಲವೆಂದು ವೇದಗಳೇ ಕೈಯೆತ್ತಿ ಸಾರುತ್ತಿವೆ. ಜನಾರ್ದನ, ವೇದಗಳನ್ನು ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕಾಗಿಲ್ಲ. ನೀನು ದದೀಚಿಯು ಒಂದೇ ವಂಶದವರಾಗಿರಬೇಕು. ನಿಮ್ಮೀರ್ವರೆಗೂ ವೇದವೇ ತಾಯಿ, ಆ ಮಹಾದೇವನೇ ತಂದೆ. ನೀ ದೈವವೋ ಅಧಿದೈವೋ? ದಕ್ಷ ಬ್ರಹ್ಮ, ಈ ಯಜ್ಞವನ್ನು ಇಲ್ಲಿಯೇ ನಿಲ್ಲಿಸು. ಜನಾರ್ದನ, ಈ ಮಹಾಯಜ್ಞಕ್ಕೆ ದದೀಚಿಯನ್ನು ಮಹಾ ವಿದ್ವಾಂಸನೋ ಅಥವಾ ಮಹಾ ಪಂಡಿತನೋ? ದಕ್ಷ ಬ್ರಹ್ಮ, ಕೇಳು. ಕಾಡಿನಲ್ಲಿ ಬೆಳೆದಿರುವ ಬಿದಿರು, ಸುಂದರ ವನದಲ್ಲಿ ಬೆಳೆದ ಬಾಳೆಯು ಫಲ ಬಿಟ್ಟು ಹಣ್ಣಾದರೆ ಕೇಡು ತಪ್ಪದ್ದಲ್ಲ. ನಿನ್ನ ಕರ್ಮವು ಹಣ್ಣಾಗಿರುವುದು. ದದೀಚಿ ಇಲ್ಲದೆ ಈ ನಿನ್ನ ಯಜ್ಞವು ಬಸಿರಾದ ನಳ್ಳಿಯಂತೆ ನಾಶವಾಗುವುದು. ಕೌಸ್ತುಭಧಾರಿ, ಸಾಕು ಬಾಯಿ ಮುಚ್ಚು. ಮಿತಿ ಮೀರಿ ಅನತೆ ಆದರೆ ತಕ್ಕ ಪ್ರಾಯಶ್ಚಿತವನ್ನು ಕಲ್ಪಿಸಬೇಕಾಗುವುದು ನಿನಗೆ. ದಕ್ಷ ಬ್ರಹ್ಮ, ಕೇಳಿಸಿದ ಪ್ರಾಯಶ್ಚಿತ್ತದ ಮೊದಲನೆಯ ನಾದ. ಅದರಿಂದ ನಿನಗೇನಾಗಬೇಕಾಗಿದೆ ಜನಾರ್ದನ? ಸಾಕು ಬಾಯಿ ಮುಚ್ಚಿಕೊಂಡು ಕುಳಿತುಕೋ. ಯಜ್ಞ ಕಾರ್ಯದಲ್ಲಿ ಮುಂದುವರಿ ಭೃಗುದೇವ. ಹೆಬ್ಬುಲಿಯ ನಾಲಿಗೆ ಹೊಂಬಣದಂತೆ ಯಜ್ಞೇಶ್ವರನ ಜೀವಾಗ್ರವು
ಮಂಗಳಕರವಾಗಿ ಬೆಳಗಲಿ. ಜೈ ಭೈರವಿ. ಅಪ್ಪ ಅಪ್ಪ, ಓ, ನನ್ನ ಮುದ್ದಾದ ಕಿರಿಯ ಮಗಳು ಸತಿ. ಅಕ್ಷಮಾಲಾಭರಣನನ್ನು ನಿಂದಿಸಬೇಡ. ದಕ್ಷ ದೇವರನ್ನು ಬಲತ್ಕರಿಸಬೇಡ. ಶಾಂತರಾಗು. ಅಗ್ಗಳಾಗು. ಅಕ್ಷದೇವನು ನಿನ್ನ ಭಾಗ್ಯದ ದೈವ. ದಕ್ಷ ದೇವನು ನಿನ್ನ ಬಾಳಿನ ಮೃತ್ಯು. ಮೃತ್ಯುಂಜಯನಲ್ಲಿ ವೈರತ್ವವು ಬೇಡ. ಯಜ್ಞ ಬಿಸಿಯಿನಲ್ಲಿ ಆಗಬೇಡ ಗೌರಿ. ಪತಿನಿಂದ ನೀನು ಮಾಡುತ್ತಿರುವ ದ್ರೋಹಿ. ಪಿತನಿಂದ ನೀನು ಮಾಡುತ್ತಿರುವ ಪಾತಕಿ. ಪರಶಿವನನ್ನೇ ಮರೆತ ಪಾತಕಿ. ಹೊರ ತಂದೆಯನ್ನೇ ಮರೆತ ದ್ರೋಹಿ. ನೀನು ನನ್ನ ತಂದೆಯಲ್ಲ. ಏನಂದೆ? ಏನಂದೆ? ಹೇಳು ಮತ್ತೊಮ್ಮೆ, ಹೇಳು ಮತ್ತೊಮ್ಮೆ. ನೀನು ನನ್ನ ತಂದೆಯಲ್ಲ, ತಂದೆಯಲ್ಲ, ತಂದೆಯಲ್ಲ. ಉಗ್ರವಾದ ತಪಸ್ಸನ್ನಾಚರಿಸಿ ನಿನ್ನ ಪಡೆದ ತಪ್ಪಿಗಾಗಿ ನೀನು ಈ ರೀತಿ ಹೇಳಬೇಕಾದದ್ದೇ. ಹಾಗಾದರೆ ಕೇಳು, ಹಾಗಾದರೆ ಕೇಳು, ನೀನು ನನ್ನ ಮಗಳಲ್ಲ. ಸ್ತಬ್ಧಳಾಗು. ಕೆಲವೋ ದಕ್ಷ, ಈ ನಿನ್ನ ಯಜ್ಞ ಶಾಲೆಯನ್ನು ಅಲಂಕರಿಸಿರುವ ಋಷಿ ಮುನಿಗಳಿಗೂ ವಿಷ್ಣುವೇ ಮೊದಲಾದ ದೇವತೆಗಳಿಗೂ ಅಷ್ಟೇ ಏಕೆ, ನೀನು ಮಾಡ್ತಿರುವ ಈ ಹೋಮಾಗ್ನಿ ಪಾತ್ರೆಯಲ್ಲಿ ಕವಿ ಕವಿದು ಬೆಳಗುತ್ತಿರುವ ಈ ಯಜ್ಞೇಶ್ವರನಿಗೂ ನನ್ನ ಪತಿಯಾದ ಭೂತನಾಥೇಶ್ವರನಲ್ಲವೇ ಸರ್ವ ಚೈತನ್ಯ ಸ್ವರೂಪನು. ಸರ್ವ ಚೈತನ್ಯ ಸ್ವರೂಪನು, ಚೈತನ್ಯ ಸ್ವರೂಪನು. ಈ ಕರಗಿಸಿದ ವಜ್ಜೆ ಗೌರಿ ಅರನೂಂತುಗಳಲ್ಲಿ ಗೌರಿ ಸದಿ ನಿನ್ನ ಋತಾಕಾಂಕ್ಷೆಯನ್ನು ನಿಲ್ಲಿಸು. ಈ ದಕ್ಷ ಯಜ್ಞದ ಭೂತೇಶ್ವರನಲ್ಲವೇ ಈ ದಕ್ಷ ಬ್ರಹ್ಮನು, ಅಲ್ಲಿ ಯಜ್ಞಾಧಿಕಾರಿಯೇ ಅಲ್ಲಿ ಕಾರುತ್ತಿರುವ ಭೃಗುದೇವ. ಗೌರಿ ಕ್ಷಮಿಸಿರುವೆನು. ಎಚ್ಚರಿಕೆ. ದಕ್ಷ ಭಯಂಕರವಾದ ಕಾಡಿನಲ್ಲಿ ಅದ್ಭುತ ಪ್ರವಾಹದಿಂದ ಹರಿಯುವ ನದಿಗಳೆರಡು ತನ್ನಿಚ್ಛೆಯಂತೆ ಹರಿದು ದಡವೆರಡನ್ನು ಕೆಡಿಸಿಕೊಂಡಂತೆ ದಕ್ಷ ಮೃಗುರುಗಳೆಂಬ ನೀವುಗಳು ಈ ಪರವನ್ನು ಕೆಡಿಸಿಕೊಂಡು ಸರ್ವನಾಶವಾಗಿ ಹೋಗಬೇಡ. ಯಾವ ಮಹಾವೀರನು ತನ್ನ ಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕೆಂಬ
ಅಭಿಲಾಷೆಯಿಂದ ಒಂದು ದುರಂತವಾದ ನಕ್ಷೆಯನ್ನು ನಿರ್ಮಿಸಿರುವನೋ ಆ ಭಯಂಕರವಾದ ನಕ್ಷೆಯಿಂದ ಅದೊಂದು ಮಹಾಗಂಗಾ ಪ್ರವಾಹವು ಹೊರಹೊಮ್ಮುವ ತನಕ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ ಈ ದಕ್ಷಿಣವನಿಗೆ. ದುರ್ಧರ, ದುಷ್ಟ, ಅಂತಹ ಪವಿತ್ರವಾದ ಒಂದೇ ಒಂದು ದೊಡ್ಡ ಗಂಗಾಜಲದಲ್ಲಿ ನಿನ್ನಂತಹ ಕೋಟಿ ಕೋಟಿ ದಕ್ಷ ಬ್ರಹ್ಮರುಗಳು ಮುಳುಗಿ ಹಾಳಾಗಿ ಹೋಗುವ. ಗೌರಿ ಗೌರಿ ಧನವಂತರು ದುಷ್ಟ, ಗೌರಿ ಧನವಂತರು ಗೌರಿ ಗೌರಿ ಕೊಲ್ಲೆ ಶಿವನ ಗೌರಿ ಗೌರಿ ಕೊಲ್ಲೆ ಶಿವನ ಗೌರಿ ದಕ್ಷ ಧೀರನೋಳು ಮಾರುತ್ತ ಬರುವ ಭೂತೇಶನ ಮಾರುತ್ತ ಬರುವ ಭೂತೇಶನ ಧೀರನೋಳು ಮಾರುತ್ತ ಬರುವ ಭೂತೇಶನ ಗೌರಿ ಧನವಂತು ನನ್ನ ಚಂಚಲೆ ನನ್ನ ಚಂಚಲೆ ಸಾರುತ್ತ ಬರುವ ಶೂರಾಗ್ರದಿಂದ ದಕ್ಷ ಧನವಲ್ಲನಿಗೆ ಘೋರಪ್ಪ ದಟ ಘೋರಪ್ಪ ದಟ ಘೋರಪ್ಪ ದಟ. ದಿಗ್ದರ್ಶನ ಅವರೇ, ಭಿಕ್ಷುಕನನ್ನು ಕೈ ಹಿಡಿದ ಭಿಕ್ಷುಕಿ ಏನಂದೆ? ಭಿಕ್ಷುಕನನ್ನ ಕೈ ಹಿಡಿದ ಭಿಕ್ಷುಕಿ ಎಂದೇ. ಗೌರಿ ಪದ್ಮಾಕರದಲ್ಲಿ ವಾಸಿಸುವ ಕಪ್ಪೆಯು ಪದ್ಮಗಂಧವನ್ನು ಬಲ್ಲದೆ ಅವನೇನು ಬಲ್ಲನು ಆ ದತ್ತದರಿದ್ದ ಪರಶುವನು ಈ ದಕ್ಷ ಬಾಂಧವ್ಯದ ಅಭಿಮಾನವನ್ನ ಗೌರಿ ದಕ್ಷಾದಸಗೆಟ್ಟು ಹಂಬಲಿಸಬೇಡ. ದರಿದ್ರರ ಪುಣ್ಯ ನಿಧಿ ನನ್ನ ಸ್ವಾಮಿ. ಯಾವ ಶಿವ ಎಂಬ ಎರಡಕ್ಷರಗಳು ರವರವ ನರಕಾದಿಗಳನ್ನು ಹೋಗಲಾಡಿಸಿ ಪವಿತ್ರವಾದ ಪುಣ್ಯವನ್ನು ಕಲ್ಪಿಸಿಕೊಡುವವು. ಅಂತಹ ಶಿವನಾಮಸ್ಮರಣೆ ನಿನ್ನ ಪಾಲಿಗೆ ವಿಷವಾದ ಮೇಲೆ ನಿನಗೆಲ್ಲಿಂದ ಬರಬೇಕು ಸುಖ? ಸ್ತಬ್ಧರಾಗು. ಸತಿ ನಿನ್ನ ಪತಿ ಪರಶುವನ ಆಜ್ಯರ ಸಭೆ ರಕ್ತಧಾರೆ. ಅವನ ಮಹತ್ತರವಾದ ಕೆರಳುಗಳೇ ಯಜ್ಞಕುಂಡ. ಅವನ ಕಠಿಣವಾದ ಮೂಳೆಗಳೇ ಒಟ್ಟಿಲುಗಳು. ಅವನ ಬೆರಳುಗಳೇ ಯಜ್ಞೇಶ್ವರನಿಗೆ ಪ್ರತಿಷ್ಠೆ ಮಾಡಿರುವ ಸಮಿತ್ತುಗಳು. ಸಣ್ಣ ಸಣ್ಣ ಗ್ರಂಥಿಗಳೇ ತಿಲಗಳು. ಆ ದೂರ್ಜಟಿಯ ಕೇಶರಾಶಿಯೇ ದರ್ಭಾಂಕುರಗಳು. ಅವನನ್ನು ಸುತ್ತಿಗಟ್ಟಿರುವ ಅಷ್ಟಕೋಟಿ ಮಹಾಗಣಗಳನ್ನು ಅವನನ್ನು ಈ ದಕ್ಷ ಯಜ್ಞಕ್ಕೆ ವಿರ್ಭಾಗವೆಂದು ಭಾವಿಸಿರುವ ದಕ್ಷ ಯಜ್ಞವನ್ನು ನೋಡು ಗೌರಿ, ದಕ್ಷ ಯಜ್ಞವನ್ನು ನೋಡು. ಜೈ ಭೈರವಿ.
ನಿಲ್ಲು ನಿಲ್ಲು. ಮಹಾದೇವನ ಮಹತ್ವಾಕಾಂಕ್ಷೆಯ ನುಡಿಗಳಿಂದ ನನ್ನ ಮನಸ್ಸು ನಿಶ್ಶಬ್ದವಾಯಿತು. ಪಾಷಾಣ ಹೃದಯನೇ, ಪಾತಾಳ ಸರ್ಪದಂತೆ ಭಸಗೊಟ್ಟಬೇಡ. ಪಾತಾಳನು ಎಂದು ಬೋರಿದ್ದರಿಯಬೇಡ. ಕೆಲವೋ ದುಷ್ಟ, ಅಂತಿಮ ಕಾಲದಲ್ಲಿ ಆದರೂ ಶಿವನಾಮ ಸ್ಮರಣೆಯನ್ನು ಮಾಡಿ ಎಚ್ಚರನಾಗು. ಇಲ್ಲವಾದರೆ ಸರ್ವನಾಶವಾಗಿ ಹೋಗುವೆ, ಸರ್ವನಾಶವಾಗಿ ಹೋಗುವೆ. ಮಗು ನಂದೀಶ್ವರ, ಕೈಲಾಸದೆಡೆಗೆ ನಾನಿನ್ನು ಬರಲಾರೆ. ಸೂಕ್ಷ್ಮ ಶರೀರಿಯಾಗಿ ನನ್ನ ಸ್ವಾಮಿಯನ್ನು ಸೇರುವೆ. ಪರಮೇಶ್ವರ, ಪರಮೇಶ್ವರ, ನನ್ನ ಸರ್ವ ಅಪರಾಧಗಳನ್ನು ಮನ್ನಿಸು ಪ್ರಭುವೇ. ಸರ್ವ ಅಪರಾಧವನ್ನು ಮನ್ನಿಸು ದೇವಾ. ಸಹಿಸಲಾ ಬಾ, ತಾಂಡವೇಶ್ವರನೇ ಬಾ, ಶೂಲಪಾಣಿಯೇ ಬಾ, ಬಾಲಲೋಚನನೇ ಬಾ, ಮರೆಯಾಲಿಸಿ ಕರುಣೆ ತೋರಿಸು, ನ್ಯಾಯ ನೀತಿ ಉಳಿಸು, ಈ ದುಷ್ಟ ಕೋಟ ದಹಿಸು. ಹಳೆಯ ರುದ್ರನೇ ಬಾ, ತಾಂಡವೇಶ್ವರನೇ ಬಾ, ವಿಷವನ್ನು ಕ್ಷಣದಲ್ಲಿ ಕುಡಿದು ನಿಂತ ಹರನೆ, ಚಂಡಿಕಾ ಮರಿದ ಅಂಬೆಗೆ ಒಲಿದ ರುಂಡೆ ಮಾಡಧರನೆ. ಸುರರು ಕಡಿದ ವಿಷವನ್ನು ಕ್ಷಣದಲ್ಲಿ ಕುಡಿದು ನಿಂತ ಹರನೆ, ಚಂಡಿಕಾ ಮರದ ಅಂಬೆಗೆ ಒಲಿದ ರುಂಡೆ ಮಾಡಧರನೆ. ಭಸ್ಮಭೂಷಿತನೆ ಭಕ್ತ ಬಾಂಧವನೆ ದೇವ ಹೋಗುತ್ತದೆ. ಭಕ್ತ ಬಾಂಧವನೆ ಭಸ್ಮಭೂಷಿತನೆ ತೋರು ಬೇಗ ತರುವೆ. ಪ್ರಳಯ ರುದ್ರನೇ ಬಾ, ತಾಂಡವೇಶ್ವರನೇ ಬಾ, ಶೂಲಪಾಣಿಯೇ ಬಾ, ಬಾಲಲೋಚನನೇ ಬಾ. ದುಷ್ಟರೆಲ್ಲರೂ ಸೇರಿ ಗೈದಿಹರು ಯಜ್ಞವನ್ನು ಶಿವನಿನ್ನ ಕೊನೆ ಮಾಡಲೆಂದು. ದುಷ್ಟರೆಲ್ಲರೂ ಸೇರಿ ಗೈದಿಹರು ಯಜ್ಞವನ್ನು ಶಿವನಿನ್ನ ಕೊನೆ ಮಾಡಲೆಂದು. ವಿಶ್ವರೂಪವನ್ನು ತಳೆದು ದುಷ್ಟರನ್ನು ಸಂಹರಿಸಿ ತಡಬೇಕೆ ನೀ ಬೇಗ ಬಂದು. ವಿಶ್ವರೂಪವ ತಳೆದು ದುಷ್ಟರನ್ನು ಸಂಹರಿಸಿ ತಡಬೇಕೆ ನೀ ಬೇಗ ಬಂದು. ಶಿವನಾಮ ಮಳೆ ಸುರಿಸು, ಶಿವಲೀಲೆಯನ್ನು ತೋರು, ಸತ್ಯವೇ ಜಗ ಬೆಳಗಲೆಂದು.
ಹಾಳಾದಯೋ ಈ ಭೃಗುವಿನ ದುರ್ದೋಷದಿಂದ. ಸ್ತಬ್ಧರಾಗು. ಶಿವಶಕ್ತಿನ ಹೊತ್ತು ಬೆರೆಯುವ ಶಕ್ತಿನ ನಿನಗೆ ಯಾಕೋ ಈ ಸುವಿವೇಕದ ವಿಚಾರ? ದ್ರೋಹಿ, ಎಡಮುಡಿಗಳನ್ನು ಕಟ್ಟಿ ದಕ್ಷನಲ್ಲಿ ದುರ್ಭೇದವನ್ನು ಬೆಳೆಸಿದ ವಿಘಾತ, ವಿಷವನ್ನು ಮರೆಮಾಚಿ ಶೃಂಗಾರವಾಗಿ ನರ್ತಿಸುವ ಕಾಲಭುಜಂಗನಲ್ಲವೇ ನೀನು? ನೇಕಾರನಂದೇಶ್ವರ, ಸಣ್ಣ ಸಣ್ಣ ಕಲ್ಲು ಬಂಡೆಗಳಲ್ಲಿ ವಾಸ ಮಾಡುವ ನಿನಗೆ ಯಾಕೋ ಈ ಸುವಿವೇಕದ ವಿಚಾರ? ನೀನೇನು ದಕ್ಷನಂತೆ ರಾಜನಾವು ಅಥವಾ ಭೃಗುವಿನಂತೆ ಭೋಜ್ಯನಾವು? ದ್ರೋಹಿ, ಕಂಡಂದು ಹಾಳಾಯಿತು ಅವರೀರುವರ ಜಗದಲ್ಲಿ. ಇನ್ನುಳಿದ 2 ಕಣ್ಣುಗಳಿಗೂ ಆಗುವುದು ತಕ್ಕ ಶಾಸ್ತಿ. ದೋರ್ತ ಯಾರ ನಿನ್ನ ಮಾತು? ನಿನ್ನ ತನುಮನವನ್ನು ಯಜ್ಞ ದೇವಿಗೆ ಆವಿರ್ಭಾಗವನ್ನಾಗಿ ಮಾಡುವನು. ಮೃಗು, ಸಂಧಿಸುವೆನು ಶೀಘ್ರದಲ್ಲೇ. ನಿನಗಾಗುವುದು ತಕ್ಕ ಪ್ರಾಯಶ್ಚಿತ್ತ. ಆಲಾಹಲದ ಮಡುವಿನಿಂದ ಕೂಡಿದ ಮಾರಣ ಮಹಾಯಜ್ಞಕ್ಕೆ ಓದಳೇಕೆ ಸತಿ? ಪತಿಗಿಂತ ಪ್ರಿಯವಾದವರು, ಪತಿಗಿಂತ ಪ್ರೀತಿಗಿಂತ ಅವಿಚಾರನಾದ ತಂದೆಯ ಪ್ರೀತಿಯೇ ಹೆಚ್ಚಾಯಿತೆ ಸತಿಗೆ. ನನ್ನಲ್ಲಿ ವೈರತ್ವವನ್ನು ಸಾಧಿಸಿರುವ ದಕ್ಷನು ಅವಳಲ್ಲಿಯೂ ಸಾಧಿಸಿರುವುದು. ಇದರಿಂದ ಅನೇಕ ಪರಿಭವಗಳನ್ನು ಎದುರಿಸಬೇಕಾಗುತ್ತದೆ. ಸಾರಸಕಾರಣ ಪಾವನ ಗಿರಿವರ ನಮಿತ ಸಾರಸಕಾರಣ ಪಾವನ ಸುರವರ ಜತದ ಗಿರಿವರ ನಮಿತ ಸಾರಥಿ ಕೇಳ ಚರಣರ ಪರಿಯ ಸಾರಥಿ ಕೇಳ ಶರಣರ ಪರಿ ಸಾರಸ ಶರಣರ ಸಾರಥಿ ಗಾಯ ಸಾರಸ ಶರಣರ ಸಾರಥಿ ಗಾಯ ಋಗುವಿನ ಘೋಷದ ಭೈರವಿಯಂತೆ ಋಗುವಿನ ಘೋಷದ ಭೈರವಿಯಂತೆ ಭೈರವ ಸಾಧಿಸಿ ಶಕ್ತಿಯ ಪರಿಭವ ಭೈರವ ಸಾಧಿಸಿ ಶಕ್ತಿಯ ಪರಿಭವ ಸಾರಸಕಾರಣ ಪಾವನ ಪರವರ ರಜತದ ಗಿರಿವರ ನಲಿಪೆ. ಏನು ದಕ್ಷ ಯಜ್ಞ ಕಾರ್ಯದಲ್ಲಿ ಪರಿಭವವಾಯಿತೆ ಶರಣರಿಗೆ? ಸಂಶಯವೇನು ಪರಮಾತ್ಮ? ಜಗನ್ಮಾತಾ ಸತಿಯೂ ಆತ್ಮ ಜ್ಯೋತಿಯಲ್ಲಿ ಲೀನವಾದಳು ಪರಮಾತ್ಮ. ಸಂಶಯ ಸಂಶಯ. ದಕ್ಷ ಯಜ್ಞ ಕಾರ್ಯಕ್ಕೆ ಒಂದು ಬಾರಿ ಕ್ಷಮಿಸಿದರೆ ಮತ್ತೊಮ್ಮೆ ಬಯಲನ್ನು ಚಿಂಬಿಸಿದನೇ ಆ ದಕ್ಷ. ಜನಕ ಇದನೆ ನಾನು ವರ ಪರಚುವ ಭಜನ ಕೈತುವೆ ಮುದದಲ್ಲಿ ಮತ ಮುಖರ
ಮೂಡದಲ್ಲಿ ಮದ ಮುಗದ ಮರದಲ್ಲಿ ಬೇಡುವೆ ಶಿವನನ್ನುವ ಜಯಿಸುವೆ ಮೂಡದಲ್ಲಿ ಮದ ಮುಗದ ಮರದಲ್ಲಿ ಬೇಡುವೆ ಶಿವನನ್ನುವ ಜಗ ವಿಲಾಸವನ್ನು ಮುದದಲ್ಲಿ ತರುವೆ ಜಯ ವಿಲಾಸವನ್ನು ಮುದದಲ್ಲಿ ತರುವೆ ಸದಯುವೆನು ಸದಮಲರ ಸದನಗಳು ಜೈ ಜೈ ದೇವ ಹೊರದುತ ಜನ ಇದನೆ ನಾನು ವರ ಪರಸುವವನು ಜೈ ಜೈ ದೇವ ಪರಮಾತ್ಮನಿಗೆ ನಮಸ್ಕರಿಸುವೆನು ಅಪ್ಪಣೆ ಏನು ದೇವ ವೀರಭದ್ರ ಕುಮಾರ ವಜ್ರಬಂಧದ ಜಟಾನು ಶಬ್ದದಿಂದ ಉದ್ಭವಿಸಿದ ಧೀರ ಕಠೋರವಾದ ಕಬ್ಬಿಣದ ರಸದಂತೆ ಉಕ್ಕುತ್ತಿರುವ ನಿನ್ನ ಶೌರ್ಯವು ಹುಟ್ಟಿದಾಗಲೇ ಸಾರ್ಥಕವಾಗುವ ಕಾಲವು ಸಮೀಪಿಸಿತು. ಸರ್ವೇಶ್ವರ, ನನಗಿರುವ ಮಹತ್ತರವಾದ ಕಾರ್ಯವಾವುದು? ಭಯಂಕರವಾದ ಕಾರ್ಯವೊಂದಿರುವುದು ವೀರಭದ್ರ. ಬಾಳೆಂದುದರ ಭಯವಿಲ್ಲ ಬ್ರಹ್ಮಾಂಡದಲ್ಲಿ ಈ ವೀರಭದ್ರಂಗೆ. ಯಾವ ಶಿವಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕೆಂದು ಪರಮೇಶ್ವರನ ಜಟಾಜೂಟಾಗ್ರ ಭಾಗದಲ್ಲಿ ಜನ್ಮವೆತ್ತಿ ಈ ದಿವ್ಯ ಕನಕಾದ್ರಿಯ ವಜ್ರ ಶಿಲಾಗ್ರ ಭಾಗದಲ್ಲಿ ನಿಂತಿರಲು ಭಯ. ಶಾಂತನಾಗು ವೀರೇಶ. ಭಯವೆಲ್ಲಿಂದ ಬಂತು ದೇವ? ಶಾಂತನಾಗು. ಕಗ್ಗಲ್ಲಿನಂತೆ ಕಠಿಣವಾದ ನಿನ್ನ ವಕ್ಷಸ್ಥಳದಲ್ಲಿ ಶಾಂತಿಯನ್ನು ಪ್ರತಿಷ್ಠಾಪಿಸು. ಸಪ್ತ ಸಮುದ್ರಗಳ ಮಧ್ಯದಲ್ಲಿ ಮರೆದೇಳುವ ಜ್ವಾಲೆಯಂತೆ ನಿನ್ನ ಉಚ್ಛ್ವಾಸವನ್ನು ತಗ್ಗಿಸು. ಕಾರ್ಮುಗಲ ಮಧ್ಯದಲ್ಲಿ ಕವಕವಿಸುತ್ತಿರುವ ಸೂರ್ಯನ ಪ್ರಕಾಶದಿಂದ ಪ್ರಾಜ್ವಲ್ಯಮಾನವಾಗಿ ಒಳೆಯುತ್ತಿರುವ ನಿನ್ನ ಕಣ್ಗಳ ಕಾಂತಿಯನ್ನು ತಗ್ಗಿಸು. ದೂರ್ಜಿಟಿ ದಾರಿಂದ ಬಂದಿತ ದುರ್ಬೇದ ಈ ಶಿವಶಕ್ತಿಗೆ ಅಭಯವನ್ನು ಕೊಡು ಪರಮೇಶ್ವರ. ಸ್ತಬ್ಧನಾಗಲಿ ಬ್ರಹ್ಮಾಂಡ ಕೋಟಿಗಳು ಈ ಭದ್ರದೇವನ ನೋಟದಿಂದ ಭಯೇಂದ್ರನ ಐರಾವತದ ಮೇಲೆ ದಿಕ್ಕೆಟ್ಟು ಸಂಚರಿಸಲಿ. ಸ್ತಬ್ಧನಾಗು ಕುಮಾರ. ಕುಂಬಾರನ ಕುಲಾಲದಿ ಶೋಭಿತವಾದ ಅನೇಕ ಕುಂಭಗಳನ್ನು ಹಾವಿಗೆಯಿಂದ ಸುಟ್ಟು ಕೋಪದಿಂದ ಅವುಗಳನ್ನು ಬಡಿದರೆ ಬ್ರಹ್ಮಾಂಡಗಳು ನಾಶವಾಗುವು. ಮಹೇಂದ್ರಾದಿ ದೇವತೆಗಳು ಭಕ್ತಿಹೀನರಲ್ಲ ಕುಮಾರ, ಭಕ್ತಿಹೀನರಲ್ಲ. ದೂರ್ತಿಡಿ ಅದರಿಂದ ಬಂದಿತ್ತು ಈ ದುರ್ಭೇದ ಈ ಶಿವಶಕ್ತಿಗೆ. ಸ್ವಾಮಿಯೇ ಶರಣ ಶಕ್ತಿಯನ್ನು ಹಿಂದಿಕ್ಕಿ ಮರಣದ ಮೃತ್ಯು ದೇವತೆಯನ್ನು ಬಯಸುವ ಆಪದೋನ್ಮತ್ತನಾರು. ನಿನ್ನ ಪರಾಕ್ರಮಕ್ಕೆ ಭಂಗವಿಲ್ಲ ಕುಮಾರ. ಅವರ ಶಬ್ದವನ್ನು ಉಚ್ಚರಿಸಬಾರದು. ಅವರನ್ನು ನೆನೆಸಿಕೊಂಡರೆ ಅವರ ಆ ಮಲಿನವಾದ ಆತ್ಮರಕ್ತವನ್ನು ಢಾಕಿ ಎರೆಯಬೇಕಾಗುತ್ತದೆ. ಅವರ ರುಂಡಗಳನ್ನು ಕಡಿದು ವೈತರಣಿಯೇ ಮೊದಲಾದವ ಪಾಪ ಕೂಪದಲ್ಲಿ ದಹಿಸಬೇಕಾಗುತ್ತದೆ. ಆ ಮದಾಂಧನಾದ ಹೆಮ್ಮಾರಿಯನು ಆ ಮದಾಂಧನನ್ನು ದಕ್ಷಪತಿ ಎಂದು ಕರೆಯುವರು. ಏನು ದಕ್ಷನು ಅಂತಹ ಬಲಶಾಲಿಯೇ? ಹೌದು ಕುಮಾರ. ದಕ್ಷನ ಸಾಮರ್ಥ್ಯವನ್ನು ನಿರಾಕರಿಸಲಾಗದು. ಆತನು ಅತುಳ ಪರಾಕ್ರಮಿ. ಬಲ್ಲಿದನಾದ ಭೃಗುವಿನ ಮಾತಿಗೆ ಒಳಗಾಗಿ ನನ್ನನ್ನು ಕೊಲ್ಲಲು ಮಾರಣ ಮಹಾಯಜ್ಞವನ್ನು ಹೂಡಿರುವನು. ಮಹೇಶ್ವರ, ಓ ದಕ್ಷ ಯಜ್ಞದ ವಿನಾಶಕ್ಕೆ ಹೋಗಲು ನನಗೆ ಅನುಮತಿಯನ್ನು ಕೊಡಬೇಕೆಂದು ಬೇಡುವೆನು. ಹೋಗಿ ಬಾ, ವಿಜಯಶಾಲಿಯಾಗಿ ಹಿಂದಿರು. ಜೈ ಜೈ ಶಿವಶಂಕರ. ರಣರಂಗದ ದಕ್ಷನ ಚಿರವ ರಣರಂಗದ ದಕ್ಷನ ಚಿರವ ಅಣಿಯಳಿದು ವಿಜಯಲಕ್ಷ್ಮಿಯ ಕರವಂಪಿಡಿವೆ. ದಣಿದು ಒಯ್ದಾಡುವೆನು, ದಣಿದು ಒಯ್ದಾಡುವೆನು. ಬಳಿದ ನಡೆಯಂದದಲ್ಲಿ ಕುಣಿದು ಬಂದಿಪೆ ಶಿರವಾ. ಆ
ಪರಮೇಶ್ವರ. ವೀರಭದ್ರ ಕುಮಾರನಿಗೆ ಸಹಾಯಕನಾಗು. ಅಪ್ಪಣೆ ಪರಮೇಶ್ವರ. ಆ ಮಹತ್ವದ ಕುಮಾರನಾದ ವೀರಭದ್ರ ದಶ ದಿಕ್ಕುಗಳನ್ನು ಏಕಕಾಲದಲ್ಲಿ ಬಂಧಿಸುವ ಹುರಿ ಹಗ್ಗದಂತೆ ಉರಿಗಟ್ಟಿ ನಿಂತಿದ್ದ ಕಾಲಭೈರವ ಆದಿಶಕ್ತಿಯ ಕಪ್ಪಾದ ಮುಖ ಕಳೆಯನ್ನು ಹೊತ್ತಿ ಮೆರೆಯುತ್ತಿರುವ ಲಿಂಗ ಮೂರ್ತಿಯ ಕಾಂತಿಯು ವೀರಭದ್ರನ ಮೈಯಲ್ಲಿ ಕಪ್ಪಾಗಿ ಕಾಣುತ್ತಿತ್ತು. ಅದೊಂದು ಈ ಪರಮೇಶ್ವರನ ಕೋಪಾಗ್ನಿ ಜ್ವಾಲೆಯಿಂದ ಉದ್ಭವಿಸಿದ ರೂಪಾಕಾರವಾದ ಶರಣ ಶಕ್ತಿ. ಏ ದಕ್ಷ, ಸತ್ಯವನ್ನೇ ಬೆನ್ನಲ್ಲಿ ಕಟ್ಟಿಕೊಂಡು ಮೆರೆಯುತ್ತಿರುವ ನಿನ್ನದ ಯಜ್ಞದ ಗತಿ ಏನು? ನಿನ್ನ ಯಜ್ಞದ ಗತಿ ಏನು? ದೇವಿ, ಕಾಣುತ್ತಿದೆ ಕಾಣುತ್ತಿದೆ, ಕಣ್ಗಳಿಗೆ ಕಾಣಬಾರದ ಕಮನೀಯ ದೃಶ್ಯವದು. ಸತಿ ಸುಂದರಿಯ ಸುಂದರರು, ಸತಿ ಸುಂದರಿಯ ಸುಂದರವ ರೂಪವು ರೂಪಾಕಾರವಾಗಿ ನನ್ನನ್ನೇ ನೋಡಿ ನಗುತ್ತಿರುವುದು. ಇದೊಂದು ಸತಿಯ ಮೇಲಿನ ಪ್ರೇಮ, ಇದೊಂದು ಸತಿಯ ಮೇಲಿನ ಪ್ರೇಮಾಭಿಲಾಷೆ, ಇದೊಂದು ಸತಿಯ ಮೇಲಿನ ಪ್ರೇಮಾಭಿಲಾಷೆ. ಬರುದಿ ಹೋಗಿದತ್ತ ಸಿರವ ತರೆದು ಬಿಡುವೆ ನಾನು, ಬರುದಿ ಹೋಗಿದತ್ತ ಸಿರವ ತರೆದು ಬಿಡುವೆ ನಾನು, ಭಕ್ತ ಸಿರವ ಲೆಕ್ಕಿಸದೆ ತರೆದು ಬಿಡುವೆ ನಾನು, ಭಕ್ತ ಸಿರವ ಲೆಕ್ಕಿಸದೆ ತರೆದು ಬಿಡುವೆ ನಾನು, ಬರುದಿ ಹೋಗಿದತ್ತ ಸಿರವ ತರೆದು ಬಿಡುವೆ ನಾನು, ಹರಿದು ಬಿಡುವೆ ನಾನು, ಹರಿದು ಬಿಡುವೆ ನಾನು. ನಂದೀಶ್ವರ ಪರಮೇಶ್ವರನ ಜಟಾಜೂಟಗ್ರ ಭಾಗದಿಂದಿಳಿದು ಸುಂದರವಾದ ಸುವರ್ಣಾದ್ರಿಯ ದಿಟ್ಟಾದ ತಪ್ಪಲನ್ನು ಕಳೆದು ಬಂದಿದ್ದಾಗಿ. ಅದು ಅಲ್ಲಿ ನೋಡು, ಅಲ್ಲಿ ಕಾಣುತ್ತಿರುವುದೇ ಧೂರ್ಜಟಿಯ ನೇತ್ರಾಗ್ನಿ. ಕಾಲಾಗ್ನಿಯ ಕಿಡಿಯಂತೆ ನಿಲಯ ರುದ್ರನ ಪದವೀಘಾತಕ್ಕೆ ಸಿಕ್ಕಿ ಬೋ ಎಂದು ಘೋಷಿಸುತ್ತಿರುವ ಕರ್ಮದ ಆತ್ಮರಾಶಿಯಂತೆ ಕವಿಸುತ್ತಿರುವುದಾ ದಕ್ಷಲೋಕ. ಆ ದಕ್ಷಲೋಕವನ್ನು ಹೊತ್ತು ಶಿವಾನುಗ್ರಹದಿಂದ ಪ್ರತಿಭಟಿಸೋಣ. ಜೈ ಜೈ ಶಿವಶಂಕರ. ರವರವಾದಿ ಕುಂಬಿ ಪಾತಕಿಗಳನ್ನು ಯಮಧರ್ಮನು ಪಾಪಾತ್ಮಕನ್ನು ಬಂಧಿಸುವ ಸೃಷ್ಟಿತಜ್ಞ ಜ್ವಾಲೆಯಂತೆ ಕವಿಸುತ್ತಿರುವುದು ದಕ್ಷಲೋಕದ ಯಜ್ಞಶಾಲೆ. ಜೈ ಜೈ ಶಿವಶಂಕರ. ಜೈ ಜೈ ಶಿವಶಂಕರ. ಭೈರವಿ ಶಕ್ತಿಯ ನಮಃ, ದುರ್ಗಾಯ ಸ್ವಾಹ, ಕಾಳಿಕಾ ಶಕ್ತಿಯ ನಮಃ, ಮುಖೇಶ್ವರಿಯ ಸ್ವಾಹ.
ನೀನಾರೋ ವಿಕೃತ ಬೇಷಿ, ನಿನ್ನನ್ನು ನೋಡಿದ್ರೆ ಸುಳಿಯಂತೆ ಕಾಣುವೆ. ನೀನಾರು? ನಿನಗೇಕೆ ಆ ಸುವಿವೇಕದ ವಿಚಾರ? ಸಾಕು, ಬಾಯಿ ಮುಚ್ಚು. ದರ್ಶಕ, ಅಲೋಮ ನಿಷ್ಠೂರದ ಮಾತು ನಿನ್ನದು. ನಿಷ್ಠೂರವೇನು ದಕ್ಷ ಬ್ರಹ್ಮ? ತಾಯಿಯೇ ಗೌರಿ, ತಂದೆಯೇ ಶಿವ, ಇವರ ನಿಂದಾಸ್ಪಾದವಾದ ಯಜ್ಞನಾಶಕ್ಕೆ ಸಂಶಯವೇನು? ತಾಯಿಯು ಸತ್ತಳು, ತಂದೆಯು ಸಮಾಧಿಯಲ್ಲಿ ನಿಂತಿರುವನು. ನಾಶವಿಲ್ಲದ ಶಿವಶಕ್ತಿಯಲ್ಲಿ ವಿನಾಶವನ್ನು ಕಲ್ಪಿಸುವ ಅಜ್ಞಾನಿ. ದಕ್ಷ ಬ್ರಹ್ಮ, ಮರವನ್ನು ತರಿದು ಮರದಡಿಯಲ್ಲಿ ನಿಂತು ಮರದ ರಂಬೆಯು ಮೈ ಮೇಲೆ ಬೀಳುವುದನ್ನು ತಿಳಿಯದೆ ಅವಿವೇಕಿಯಾಗಬೇಡ. ನಂದೀಶ್ವರ, ಸತಿಯನ್ನು ದಕ್ಷ ಯಜ್ಞಕ್ಕೆ ಆವಿರ್ಭಾಗವನ್ನಾಗಿ ಮಾಡಿ ಓಡಿ ಹೋದ ಭಂಡ. ನಿನ್ನಂತಹ ಹೃದಯ ಏನಿಲ್ಲ, ದಕ್ಷ ಯಜ್ಞದಲ್ಲಿ ಸ್ಥಾನ. ಹರಣ ದ್ರೋಹಿ, ಸಾಕು, ಬಾಯಿ ಮುಚ್ಚು. ಗರ್ವದಿಂದ ಮೆರೆಯುತ್ತಿರುವನಿಗೆ ಮುಂದಾಗುವುದು ತಕ್ಕ ಪ್ರಾಯಶ್ಚಿತ್ತ. ದೋರ್ತ, ಯಾರು ನಿನ್ನ ಮಾತು? ನಿನ್ನ ತನುಮನವನ್ನು ಯಜ್ಞ ದೇವಿಗೆ ಆವಿರ್ಭಾಗವನ್ನಾಗಿ ಮಾಡುವನು. ನಿನ್ನ ಮೃತ್ಯು ಸ್ವರೂಪನಾದ ದುರಧೀರನ ಮಂಗಡಿಯಲ್ಲಿ ದಿಟ್ಟತನವೇ? ಮೃಗೋ, ಪರಶಿವನ ಭಕ್ತನಲ್ಲಿ ಅಮಂಗಲದ ಮಾತನಾಡುವೆಯೋ? ಮನಸ್ಸಿಗೆ ಬಂದಂತೆ ಮಾತನಾಡುವ ಸಹಕರಿಸಿದ ಇನ್ನ ದಂತಗಳಿಗೆ ಈಗಲೇ ದಕ್ಷ ಪೂಜ್ಯನನ್ನು ನಿಂದಿಸಿದ ನಂದೀಶ, ನಿನ್ನನ್ನು ಸುತ್ತುಕಿಟ್ಟಿರುವ ಗಣಾಂಗಳನ್ನು ಈ ನನ್ನ ಯಜ್ಞ ಭೂಮಿಗೆ ಆವಿರ್ಭಾಗವನ್ನಾಗಿ ಮಾಡುವೆನು. ತಿರುನೂಕು ದಕ್ಷ ಬ್ರಹ್ಮ, ಸ್ತಬ್ಧನಾಗೋ ವೀರಭದ್ರ. ದಿಗ್ದರ್ಶಕ, ಧರ್ಮಕ್ಕೆ ವಿರೋಧವಾಗಿ ನಾಸ್ತಿಕತ್ವದ ಕೂಪದಲ್ಲಿ ಮುಳುಗಿರುವ ನಿನ್ನ ಗರ್ವದ ಬೇರನ್ನು ಕಿತ್ತೊಗೆಯಲು ಬಂದಿರುವ ಈ ವೀರಾಗ್ರಣಿಗೆ ಯಜ್ಞದ ಆವಿರ್ಭಾಗವನ್ನು ಒಪ್ಪಿಸಿ ಕ್ಷಮೆಯನ್ನು ಬೇಡುವೆಯೋ ಅಥವಾ ರಣವನ್ನು ನೀಗುವೆಯೋ? ವೀರಭದ್ರ, ನೀನು ವೀರಾಗ್ರಣಿ ಎಂಬುದು ನಿನ್ನ ಪಳ್ಳು ಪೌರುಷೋಕ್ತಿಗಳಿಂದಲೇ ವ್ಯಕ್ತವಾಗುತ್ತಿದೆ. ಕಾಲಭೈರವಿಯ ಪರಮಾಂಡದೋಳ್ ತೆರೆದುಂಬೋ ಪರಭಿಕ್ಷುಕನ ಮಗನೇ, ಆಹ್ವಾನವಿಲ್ಲದೆ ಬಂದು ನಾಯಂತೆ ಚೀರಾಡುತ್ತಿರುವ ನನ್ನ ನಾಲಿಗೆಯನ್ನ ಸೀಳಿಬಿಟ್ಟೇನು. ಎಚ್ಚರ! ದುಷ್ಟರನ್ನು ನಿಗ್ರಹಿಸಿ ಶಿಷ್ಟರನ್ನು ಪರಿಪಾಲಿಸಲು ಸ್ವೇಚ್ಛಾವಿಹಾರಿಯಾಗಿ ಸಂಚರಿಸುವ ಈ ಕಾಲರುದ್ಧನ ಪುತ್ರನಿಗೆ ನಿನ್ನಂತಹ ದೈವದ್ರೋಹಿಗಳ ಆಹ್ವಾನದ ಅಗತ್ಯವಿಲ್ಲ. ನನ್ನ ನಾಲಿಗೆಯನ್ನು ಸೀಳುವುದಕ್ಕೆ ಮೊದಲು ನಿನ್ನ ರುಂಡ ಮುಂಡಗಳನ್ನು ಚೆಂಡಾಡುವುದನ್ನು ಉಳಿಸಿಕೋ. ವೀರಭದ್ರ, ಕಾಲರುದ್ರನನ್ನೇ ಯಜ್ಞಕ್ಕೆ ಕುರಿಯಂತೆ ಕಟ್ಟಿ ಕರ್ಪೂರದ ಉರಿಯಂತೆ ಮಾಡಲು ಓಡಿರುವ ಈ ದಕ್ಷ ಯಜ್ಞದಲ್ಲಿ ನಿನಗೆ ಉಳಿಗಾಲವೇ ಇಲ್ಲದಿರುವಾಗ ನಿನಗೆ ಆಹ್ವಾನ ಬೇಕೇನೋ ಪರಭಿಕ್ಷುಕನ ಮಗನೇ? ಉಳಿಯುವುದು ಕರ್ತವ್ಯದ ಕೊನೆಯಲ್ಲಿ. ದಿಗ್ಬಂಧಕ, ಗರ್ಭಸೂತೆಯನ್ನು ಧಿಕ್ಕರಿಸಿದ ದ್ರೋಹಿ, ಎಚ್ಚರವಾಗಿ ಹಿಂದಿರುಗೋ. ಅದು ಮೃತ್ಯುವಿನ ದಾಂಟಿಕತನ ಶಬ್ದವನ್ನು ಆಲಿಸು. ನಿನ್ನ ತನು ಮನವನ್ನು ಆವರಿಸಲು ಮೃತ್ಯುದೇವಿಯು ಕೈ ಒಯ್ದು ನಗುತ್ತಿರುವಳು. ನಿನ್ನ ಆದಿದೈವವಾದ ಭೈರವಿಯ ಕಣ್ಕಿಡಿಯಂತೆ ಈ ಖಡ್ಗಕ್ಕೆ ಬಲಿಯಾಗುವುದೇ ನಿನಗೆ ಪ್ರಾಯಶ್ಚಿತ್ತ. ಈ ದಕ್ಷ ಬ್ರಹ್ಮನ ಕೋಪಾಗ್ನಿಗೆ ಎದುರಾಗಬಾರೋ ವೀರಭದ್ರ.
ಆಗೋ. ಜೈ ಶಿವಶಂಕರ. ಕುಮಾರ, ಮಹೇಶ್ವರ, ನಾನು ಬಂದ ಕೆಲಸವಾಯಿತು. ಪರಮೇಶ್ವರ, ಈ ದಕ್ಷನ ಅಪರಾಧಗಳನ್ನು ಮನ್ನಿಸಿ ಅವನನ್ನು ಕಾಪಾಡಬೇಕೆಂದು ಬೇಡುವೆನು. ಪರಮೇಶ್ವರ, ಈ ರಾಜಸ ಅಹಂಕಾರದಿಂದ ಮೆರೆದ ಈ ದಕ್ಷನನ್ನು ಬಂಧಿಸಿ ಅವನನ್ನು ಹರಸು. ವಿಷ್ಣು ಬ್ರಹ್ಮಾದಿಗಳೇ, ನಿಮ್ಮ ಅಭೀಷ್ಟವನ್ನು ಕರುಣಿಸಿರುವೆನು. ವೀರಭದ್ರ ಕುಮಾರ, ಸರ್ವೇಶ್ವರ, ನಿನ್ನ ಅದ್ಭುತವಾದ ಆಯುಧದಿಂದ ತರಿದ ಆ ದಕ್ಷ ಬ್ರಹ್ಮನ ಶಿರಸ್ಸಲ್ಲಿ ಮಹೇಶ್ವರ, ನನ್ನ 32 ಆಯುಧಗಳಿಂದ ಛೇದಿತವಾದ ಶಿರಸ್ಸು ಹೋರಿ ಯಜ್ಞ ಕುಂಡದಲ್ಲಿ ಬಿದ್ದು ಅಗ್ನಿಗೆ ಆಹುತಿ ಆಯಿತು. ನಿನ್ನ ಪರಾಕ್ರಮಕ್ಕೆ ಭಂಗವಿಲ್ಲ ಕುಮಾರ. ಬ್ರಹ್ಮದೇವ, ಮಹಾದೇವ, ಯಜ್ಞದ ಪೂರ್ಣಾಹುತಿಗೆ ತಂದು ಕಟ್ಟಿರುವ ಆ ಮೇಷದ ಶಿರಸ್ಸನ್ನು ತರಿದು ತಂದು ಈ ದಕ್ಷ ಬ್ರಹ್ಮನ ಮುಂಡಕ್ಕೆ ಸರಿಯಾಗಿ ಸ್ಥಾಪಿಸು. ಅಪ್ಪಣೆ ಮಹಾದೇವ. ಮಹಾದೇವನೇ, ಯಜ್ಞ ಕಾರ್ಯವೆಂಬ ದುಷ್ಟ ಕಾರ್ಯವನ್ನು ಮಾಡಿ ನಿನ್ನನ್ನು ನಿಂದಿಸಿದ ನನ್ನ ಅಪರಾಧವನ್ನು ಕ್ಷಮಿಸಿ ನನ್ನನ್ನು ಕಾಪಾಡಬೇಕು ದೇವಾ, ಕಾಪಾಡಬೇಕು. ದಕ್ಷ ಬ್ರಹ್ಮ, ನೀನು ಪುನರ್ಜೀವವನ್ನು ಹೊಂದಿವೆಯಾದರೂ ನನ್ನ ಭಕ್ತರ ಕಟ್ಟೆಯಲ್ಲಿ ಮೆರೆದು ವಿಖ್ಯಾತಿಯನ್ನು ಹೊಂದು. ಪರಮೇಶ್ವರ, ಕಾಲಲ್ಲಿ ಕಣ್ಣನ್ನು ಹೊಂದಿ ನಾನೇ ಶಿವನೆಂದು ನಿನ್ನನ್ನು ನಿಂದಿಸಿದ ನನ್ನ ಸರ್ವ ಅಪರಾಧವನ್ನು ಮನ್ನಿಸಿ ನನ್ನನ್ನು ಕಾಪಾಡಬೇಕೆಂದು ನಿನ್ನನ್ನು ಬಹು ವಿನಯದಿಂದ ಬೇಡಿಕೊಳ್ಳುವೆನು ತಂದೆ. ಭೃಗುರ್ಮುನ್ಷಿಯೇ, ಯತೀಶ್ವರರಾದವರು ರಾಜಸ ಗುಣಗಳಿಂದ ನಡೆಯಬಾರದೆಂದು ತಿಳಿದು ಧರ್ಮದಿಂದ ಸುಖಿಯಾಗಿ ಬಾಳು. ಪರಮೇಶ್ವರ, ದಾಕ್ಷಾಯಣಿಯು ಯಜ್ಞಕುಂಡದಲ್ಲಿ ಬಿದ್ದ ಆ ದೃಶ್ಯವನ್ನು ಕಂಡ ಈ ನನ್ನ ಅಪರಾಧವನ್ನು ಮನ್ನಿಸಿ ಕಾಪಾಡಬೇಕೆಂದು ಬೇಡುವನು ಪರಮಾತ್ಮ. ಸರ್ವೇಶ್ವರ, ದಾಕ್ಷಾಣಿಯ ಈ ಪರಿಭವಕ್ಕೆ ಕಾರಣವಾದ ತಪ್ಪನ್ನು ಮನ್ನಿಸಿ ನಮ್ಮೆಲ್ಲರನ್ನು ಹರಸಬೇಕು. ವಿಷ್ಣು ಬ್ರಹ್ಮಾದಿಗಳೇ, ನಿಮ್ಮೆಲ್ಲರ ಅಭೀಷ್ಟವನ್ನು ಕರುಣಿಸುವೆನು. ನೀವೆಲ್ಲರೂ ಸುಖವಾಗಿ ಬಾಳಿರಿ. ಶಿವನಿಂದಕವಾದ ಈ ದಕ್ಷ ಯಜ್ಞವನ್ನು ನಾಶ ಮಾಡಿದ ನೀನು ಮಖಧ್ವಂಶಿ ಎಂಬ ಬಿರುದನ್ನು ಹೊಂದಿ ನಮ್ಮೆಲ್ಲರನ್ನು ಹರಸಿ ಕಾಪಾಡಬೇಕು ಶ್ರೀಮನ್ನಾಥ. ತಥಾಸ್ತು, ನಿಮ್ಮೆಲ್ಲರಿಗೂ ಮಂಗಳವಾಗಲಿ. ಭವವೇದ ಸಾರ ಸದಾ ನಿರ್ವಿಕಾರ ಭವವೇದ ಸಾರ ಸದಾ ನಿರ್ವಿಕಾರ ನಮೋ ಲೋಕಪಾಲ ನಮೋ ನಾಗಲೋಲ ನಮೋ ಲೋಕಪಾಲ ನಮೋ ನಾಗಲೋಲ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ ಸದಾ ಸುಪ್ರಕಾಶ ಮಹಾಪಾಪನಾಶ ಸದಾ ಸುಪ್ರಕಾಶ ಮಹಾಪಾಪನಾಶ ಕಾಶಿ ವಿಶ್ವನಾಥ ದಯ ಸಿಂಧುದಾತ ಕಾಶಿ ವಿಶ್ವನಾಥ ದಯ ಸಿಂಧುದಾಸ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ